नमस्कार नमस्कार केसी वेणुगोपाल जी, दिनेश गुंडूराव जी, सिद्धरमैया जी, डॉक्टर जी परमेश्वर जी, खारगे जी, जमीर अहमद खान जी, मुनियप्पा जी, ईश्वर खांडरे जी, एच के पाटिल जी, हमारे डीसीसी प्रेसिडेंट्स जी, हिरेमत जी, जीएस पाटिल जी, डीके शिवकुमार जी, एमपीज, एमएलएस, मंत्री, यूथ कांग्रेस, एनएसयूआई, महिला कांग्रेस, सेवा दल के हमारे सब लोग, भाइयों और बहनों, प्रेस के हमारे मित्रों, आप सबका यहां बहुत बहुत स्वागत। आप दूर दूर से आए हैं और खास तौर से महिलाएं आई हैं, माताएं बहनें आई हैं, आप सबका यहां बहुत बहुत स्वागत। नमस्कार। लोकसभा का चुनाव है, नरेंद्र मोदी जी की सरकार 5 साल से है और मैंने सुना कि कुछ दिन पहले यहां नरेंद्र मोदी जी आए और उन्होंने कहा कि कर्नाटक की सरकार किसानों को लॉलीपॉप दे रही है। ₹11,000 करोड़ रुपए का लॉलीपॉप, कर्नाटक में चुनाव हुआ, हमने आपसे कहा कर्जा माफ होगा, ₹11,000 करोड़ रुपए कर्नाटक की सरकार ने किसानों का कर्जा माफ किया है। छत्तीसगढ़, राजस्थान, मध्य प्रदेश चुनाव हुए, हमने कहा 10 दिन के अंदर कर्जा माफ हो जाएगा, 2 दिन लगे, 2 दिन के अंदर तीनों सरकारों ने कर्जा माफ करके दिखा दिया। 5 साल से प्रधानमंत्री राज कर रहे हैं, देश में 40 साल से सबसे ज्यादा बेरोजगारी आज है, 3.5 लाख करोड़ रुपए नरेंद्र मोदी ने 15 लोगों का कर्जा माफ किया है, अनिल अंबानी को 45,000 करोड़ रुपए दिए हैं, 45,000 करोड़ रुपए का कर्जा है और फ्री गिफ्ट 30,000 करोड़ रुपए का राफेल मामले में उनको दिया, पॉकेट में डाला। बेरोजगारी, किसानों को भविष्य नहीं दिख रहा, नोटबंदी की आप सबको लाइन में खड़ा कर दिया, कहते हैं काले धन के खिलाफ लड़ाई लड़ रहा हूं, लाइन में आपने एक भी सूट-बूट वाले को देखा? आपको एक दिखा? नीरव मोदी था लाइन में, मेहुल चौकसी था, विजय माल्या, अनिल अंबानी ना, मगर कर्नाटक के सब गरीब लोग, किसान, मजदूर, छोटे दुकानदार लाइन के सामने खड़े थे और आपने अपनी जेब से पैसा निकालकर बैंक में डाला और देश के चौकीदार ने आपका पैसा लेकर 35,000 करोड़ रुपए नीरव मोदी को दिए, मेहुल चौकसी को दिए, विजय माल्या, अनिल अंबानी को दिए। कहा था मैं देश का चौकीदार बनना चाहता हूं, मुझे प्रधानमंत्री मत बनाओ, चौकीदार बनाओ, याद है आपको भाषण? याद है उनका 56 इंच की छाती है, प्राइम मिनिस्टर मत बनाओ, चौकीदार बनाओ।
जहां जाते थे चौकीदार बनाओ, चौकीदार बनाओ, चौकीदार बनाओ। देश की जनता ने वोट दिया और राफेल मामले में नरेंद्र मोदी ने स्वयं 30,000 करोड़ रुपए लेकर चोरी करके अनिल अंबानी के जेब में डाले। आप देखो, अभी दिखाता हूं आपको, आप देखिए। पहले कहते थे अच्छे दिन, जनता कहती थी आएंगे, याद है आपको? याद है? अब अगर कोई कहता है चौकीदार, जवाब मिलता है चोर है। एचएल को कांग्रेस पार्टी की सरकार ने, यूपीए की सरकार ने राफेल का कॉन्ट्रैक्ट दिया, 526 करोड़ रुपए के लिए एक हवाई जहाज खरीदा जा रहा था। एचएल 70 साल से हवाई जहाज बना रही है, राफेल सॉरी मिराज, सुखोई, मिग, जैगुआर सब हवाई जहाज बनाए। अनिल अंबानी ने एक भी हवाई जहाज नहीं बनाया, जिंदगी में नहीं बनाया। प्राइम मिनिस्टर के साथ अनिल अंबानी फ्रांस जाता है उनके डेलीगेशन में, डिफेंस मिनिस्ट्री के फाइल में साफ लिखा है कि प्रधानमंत्री ने पैरेलल नेगोशिएशन किया, हिंदुस्तान की नेगोशिएटिंग टीम एक तरफ नेगोशिएशन कर रही है, दूसरे तरफ पीएम ऑफिस प्रधानमंत्री जी नेगोशिएशन कर रहे हैं। फ्रांस का राष्ट्रपति कहता है नरेंद्र मोदी जी ने मुझे साफ बता दिया कि एचएल को कॉन्ट्रैक्ट नहीं देना, अनिल अंबानी को कॉन्ट्रैक्ट देना है, 526 करोड़ का हवाई जहाज नहीं खरीदना, 1600 करोड़ रुपए में खरीदना है। सीबीआई डायरेक्टर को 1:30 बजे रात को निकालते हैं, वो इंक्वायरी करने जा रहा था, 1:30 बजे रात को नरेंद्र मोदी सीबीआई डायरेक्टर को हटाता है। सुप्रीम कोर्ट कहता है नहीं, इसको वापस लाओ। कुछ ही दिन बाद, घंटों में नरेंद्र मोदी फिर से सीबीआई डायरेक्टर को निकाल देते हैं। यह है चौकीदार की सच्चाई। 1600 करोड़ रुपए में 526 करोड़ वाला हवाई जहाज, अनिल अंबानी की जेब में 30,000 करोड़ रुपए, और जहां जाते हैं कहते हैं मैं भ्रष्टाचार के खिलाफ लड़ रहा हूं। अरे भाई, आप भ्रष्टाचार हो, पूरा देश जानता है कि आप इन 15-20 बिजनेसमैन की मदद करते हो, दिन भर करते हो। अभी मैं गोवा से आया, वहां पे उन्होंने अपने मित्र को कोल माइनिंग का पूरा ढांचा पकड़ा रखा है। जहां देखो वही 15 लोग, अनिल अंबानी अदानी, अनिल अंबानी अदानी, अनिल अंबानी अदानी। और नरेंद्र मोदी जी कहते हैं मैं चौकीदारी करना चाहता हूं। हां, करते हैं चौकीदारी, आपकी चौकीदारी नहीं करते हैं, अनिल अंबानी की चौकीदारी करते हैं। अच्छा, दूसरी बात, कुछ दिन पहले पुलवामा में सीआरपीएफ के लोग शहीद होते हैं, क्या कुछ दिन पहले पुलवामा में, जम्मू कश्मीर में सीआरपीएफ के लोग शहीद होते हैं। ಕೆಲವು ದಿವಸಗಳ ಹಿಂದೆ ಪುಲ್ವಾಮಾದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಆರ್ಪಿಎಫ್ನ ಸೈನಿಕರು ಹುತಾತ್ಮರಾದರು। मेरा प्रधानमंत्री से छोटा सा सवाल। ನಾನು ಪ್ರಧಾನಮಂತ್ರಿ ಅವರಿಗೆ ಒಂದು ಸಣ್ಣ ಪ್ರಶ್ನೆಯನ್ನು ಹಾಕ್ತಾ ಇದ್ದೀನಿ। ಸವಾಲ್, ಒಂದು ಸಣ್ಣ ಸವಾಲನ್ನು ನಾನು ಪ್ರಧಾನಮಂತ್ರಿಗೆ ಹಾಕ್ತಾ ಇದ್ದೀನಿ। ಇನ್ ಸಿಆರ್ಪಿಎಫ್ ಗೆ ಶಹೀದೋ ಕೋ ಕಿಸ್ನೆ ಮಾರಾ? ಈ ಸಿಆರ್ಪಿಎಫ್ನ ಸೇನಾನಿಗಳಿಗೆ
ಅವರನ್ನ ಯಾರೋ ಸಾಯಿಸಿದ್ದಾರೆ. ಜೈಷ್ ಎ ಮೊಹಮ್ಮದ್ ಕೆ ಚೀಫ್ ಕಾ ನಾಮ್ ಕ್ಯಾ ಹೈ? ಜೈಷ್ ಇ ಮೊಹಮ್ಮದ್ ಅಂತ ಏನು ಒಂದು ಸಂಘಟನೆ ಇದೆ, ಅದರ ಮುಖ್ಯಸ್ಥರು ಯಾರು? ಮಸೂದ್ ಅಜರ್. ಅದರ ಮುಖ್ಯಸ್ಥ ಮಸೂದ್ ಅಜರ್ ಅಂತ ಒಬ್ಬ ವ್ಯಕ್ತಿ. ಮೋದಿಜಿ ಮುಜೆ ಸಮಜಾಯಿಯೆ, ಹಿಂದೂಸ್ತಾನ್ ಕಿ ಜೈಲ್ ಸೆ ಮಸೂದ್ ಅಜರ್ ಕೋ ಪಾಕಿಸ್ತಾನ್ ಕಿಸ್ನೆ ಭೇಜಾ? ಮೋದಿ ಅವರೇ, ಇದೇ ಜೈಷ್ ಇ ಮೊಹಮ್ಮದ್ ನ ಮಸೂದ್ ಅಜರ್ ಅನ್ನ ಭಾರತ ದೇಶದಿಂದ ಪಾಕಿಸ್ತಾನಗೆ ಯಾರು ಬಿಟ್ಕೊಟ್ಟಿದ್ದು? ಕ್ಯಾ ಬಿಜೆಪಿ ಕಿ ಸರ್ಕಾರ ನೇ ಇಸ್ ವ್ಯಕ್ತಿ ಕೋ ಹಿಂದೂಸ್ತಾನ್ ಕಿ ಜೈಲ್ ಸೆ ನಿಕಾಲ್ ಕರ್ ಪಾಕಿಸ್ತಾನ್ ನಹೀ ಭೇಜಾ, ಕಾಂದಹಾರ್ ನಹೀ ಭೇಜಾ ತಾ? ಇಂದಿನ ಬಿಜೆಪಿ ಸರ್ಕಾರವೇ ಮಸೂದ್ ಅಜರ್ ಅನ್ನ ನಮ್ಮ ಜೈಲಿಂದ ಕರ್ಕೊಂಡು ವಿಮಾನದಲ್ಲಿ ಹೋಗಿ ಪಾಕಿಸ್ತಾನಕ್ಕೆ ಬಿಟ್ಟು ಬಂದಿರತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಇದೇ ಭಾರತೀಯ ಜನತಾ ಪಕ್ಷ. ಕ್ಯಾ ಉಸಿ ಜಹಾಜ್ ಪೆ ಆಪ್ನೆ ಜಸ್ವಂತ್ ಸಿಂಗ್ ಕೋ ಔರ್ ಅಪ್ನೆ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಕೋ ನಹೀ ಭೇಜಾ ತಾ? ಯಾವತ್ತೂ ನೀವು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅವರನ್ನ, ಅವತ್ತಿನ ಸಚಿವರಾಗಿರ್ತಕ್ಕಂಥ ಜಸ್ವಂತ್ ಸಿಂಗ್ ಅವರನ್ನ ಮಸೂದ್ ಅಜರ್ ಜೊತೆಯಲ್ಲೇ ನೀವು ಅವ್ರನ್ನ ಕಳಿಸಿರ್ಲಿಲ್ವಾ ಅಲ್ಲಿಗೆ? ಕ್ಯಾ ಆಪ್ ಯೆ ಬಾತ್ ಭೂಲ್ ಗಯೆ? ಯಾಕೆ ಇದನ್ನು ಮರ್ತುಬಿಟ್ಟಿದ್ದೀರಾ ಮೋದಿ ಅವರೇ? ಕಿ ಆಪಿ ಕಿ ಸರ್ಕಾರ ನೇ ಇಸ್ ವ್ಯಕ್ತಿ ಕೋ ಹಿಂದೂಸ್ತಾನ್ ಕಿ ಜೈಲ್ ಸೆ ನಿಕಾಲ್ ಕರ್ ಕಾಂದಹಾರ್ ಭೇಜಾ. ಈ ವ್ಯಕ್ತಿ ಮಸೂದ್ ಅಜರನ್ನ ನಿಮ್ಮ ಸರ್ಕಾರವೇ, ನಿಮ್ಮ ಮಂತ್ರಿಗಳೇ ಭಾರತ ದೇಶದಿಂದ ಪಾಕಿಸ್ತಾನಕ್ಕೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನೀವೇ ಮೋದಿ ಅವರೇ. ಯೇ ಆಪ್ ಅಪ್ನೆ ಭಾಷಣ ಮೇ ಕ್ಯೂ ನೀ ಕಹತೆ? ಇದ್ಯಾಕೆ ನಿಮ್ಮ ಭಾಷಣದಲ್ಲಿ ತಾವು ಹೇಳ್ತಾ ಇಲ್ಲ? ಯೇ ಆಪ್ ಕ್ಯೂ ನೀ ಕಹತೆ? ಹಾ, ಜಿಸ್ ವ್ಯಕ್ತಿ ನೇ ಸಿಆರ್ಪಿಎಫ್ ಪರ್ ಬಂ ಫೋಡಾ, ಸಿಆರ್ಪಿಎಫ್ ಕೆ ಜವಾನೋ ಕೋ ಜಿಸ್ನೆ ಶಹೀದ್ ಕಿಯಾ ಉಸ್ಕೋ ಬಿಜೆಪಿ ಕಿ ಸರ್ಕಾರ ನೇ ವಾಪಸ್ ಪಾಕಿಸ್ತಾನ್ ಭೇಜಾ. ಯಾರು ಇವತ್ತು ಪುಲ್ವಾಮಾದಲ್ಲಾದಂತಹ ಘಟನೆಯಲ್ಲಿ 40 ಯೋಧರನ್ನ ಸಾಯಿಸಿದ್ರು, ಕೊಂದಾಕಿದ್ರು, ಹುತಾತ್ಮರಾದ್ರು, ಅದಕ್ಕೆ ನೇರವಾದಂತ ಕಾರಣ ವ್ಯಕ್ತಿ ಯಾರಂತ ಹೇಳಿದ್ರೆ ಇದೇ ಮಸೂದ್ ಅಜರ್. ಇವರನ್ನೇ ನೀವೇ ಅವರನ್ನ ಪಾಕಿಸ್ತಾನ ಕಳಿಸಿರ್ತಕ್ಕಂಥದ್ದು, ಇದು ನಿಮ್ಮ ಹೊಣೆಗಾರಿಕೆ ಅಂತ ನಾನು ಆರೋಪ ಮಾಡ್ತಾ ಇದ್ದೀನಿ. ಇಂಟರ್ನೆಟ್ ಪೆ ಜಾಯಿಯೆ, ಕಾಂದಹಾರ್ ಕೆ ಏರ್ಪೋರ್ಟ್ ಮೇ ಅಜಿತ್ ಡೋವಲ್ ಜೊ ನರೇಂದ್ರ ಮೋದಿ ಜಿ ಕೆ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಹೇ ಉನ್ಕಿ ಫೋಟೋ ಆಪ್ಕೋ ಮಸೂದ್ ಅಜರ್ ಕೆ ಸಾಥ್ ದಿಖ್ ಜಾಯೇಗಿ. ಇವತ್ ಯಾರು ಮೋದಿ ಅವ್ರ ಜೊತೆಯಲ್ಲಿರ್ತಕ್ಕಂಥ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇದ್ದಾರೆ? ಅಜಿತ್ ಡೋವಲ್ ಅವರು. ಅವರೇ ಅವತ್ತು ಮಸೂದ್ ಅಜರ್ ಜೊತೆಯಲ್ಲಿ ಕಾಂದಹಾರ್ ಏರ್ಪೋರ್ಟ್ ಅಫ್ಘಾನಿಸ್ತಾನದಲ್ಲಿ ಮಸೂದ್ ಅಜರ್ ಜೊತೆಯಲ್ಲಿ ಅಲ್ಲಿ ಬಿಟ್ ಬರೆದಿರ್ತಕ್ಕಂಥ ಫೋಟೋಗ್ರಾಫ್ ಕೂಡ ಇವತ್ತು ಇಂದು ಸಹ ಎಲ್ಲ ಕಡೆ ಕಾಣಿಸ್ತಾ ಇದೆ. ಮೋದಿ ಜಿ ಹಮ್ ಆಪ್ ಜೈಸೆ ನಹೀ ಹೈ, ಹಮ್ ಆತಂಕವಾದ ಕೆ ಸಾಮ್ನೆ ನಹೀ ಝುಕ್ತೆ ಹೈ. ಮೋದಿ ಅವರೇ, ನಾವು ನಿಮ್ ತರ ಅಲ್ಲ, ನಾವು ಭಯೋತ್ಪಾದರ ವಿರುದ್ಧ ನಮ್ಮ ತಲೆಯನ್ನ ಬಾಕ್ಸೋದಕ್ಕೆ ಹೋಗೋದಿಲ್ಲ, ನಾವು ಅವ್ರನ್ನ ಎದುರಿಸ್ತೀವಿ. ಮೋದಿ ಅವರೇ, ಆಪ್ ದೇಶ ಕೋ ಸಮಜಾಯಿಯೆ ಕಿ ಮಸೂದ್ ಅಜರ್ ಕೋ ಕೇಸೆ ವಾಪಸ್ ಭೇಜಾ, ಕಿಸ್ನೆ ಭೇಜಾ, ಕಿಸ್ ಸರ್ಕಾರ ನೇ ಭೇಜಾ? ಮೋದಿ ಅವರೇ, ನೀವು ಇನ್ನೊಂದ್ಸಲ ಬಂದಾಗ ಹೇಳಿ ಭಾಷಣದಲ್ಲಿ ಈ ಜೈಷ್ ಇ ಮೊಹಮ್ಮದ್ ನ ಅಧ್ಯಕ್ಷ ಅವರನ್ನ ಯಾರನ್ನ ವಾಪಸ್ ಕಳ್ಸಿದ್ರು, ಯಾರು ಅವ್ರನ್ನ ಅರೆಸ್ಟ್ ಮಾಡಿದ್ರು, ಇವತ್ತು ಅವರೇ ಯಾರು ಅವರಿಗೆ ರಕ್ಷಣೆ ಕೊಟ್ಟಿದ್ದಾರೆ ಅಂತ ನೀವೇ ಹೇಳಬೇಕಾಗ್ತದೆ ಮೋದಿ ಅವರೇ. ಮುಂದಿನ ಭಾಷಣದಲ್ಲಿ ಆಪ್ ದೇಶ ಕೋ ಯೇ ಬಿ ಸಮಜಾಯಿಯೆ ಕಿ ರಾಫೇಲ್ ಮಾಮಲೆ ಮೇ ಆಪ್ನೆ ಅನಿಲ್ ಅಂಬಾನಿ ಕೋ 30,000 ಕರೋಡ್ ರೂಪಾಯಿ ಕ್ಯೂ ದಿಯೆ? ಮೋದಿ ಅವರೇ, ಅನಿಲ್ ಅಂಬಾನಿ ಅವರಿಗೆ ರಾಫೇಲ್ ಹಗರಣದಲ್ಲಿ 30,000 ಕೋಟಿ ರೂಪಾಯಿ ನೀವು ಕೊಡ್ಲಿಲ್ವಾ? ಆಪ್ ಯೇ ಸಮಜಾಯಿಯೆ ಕಿ 526 ಕರೋಡ್ ರೂಪಾಯಿ ಕೆ ಹವಾಯಿ ಜಹಾಜ್ ಕೋ ಆಪ್ನೆ 1600 ಕರೋಡ್ ರೂಪಾಯಿ ಮೇ ಕ್ಯೂ ಖರೀದಾ? ಮೋದಿ ಅವರೇ, ಯಾವ ಏರ್ಕ್ರಾಫ್ಟ್ ಅನ್ನ 600 ಕೋಟಿ ರೂಪಾಯಿಗಿತ್ತು ಅದನ್ನ 1600 ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರಲ್ಲ, ಇದನ್ನ ನೀವು ಜನರ ಮುಂದೆ ನೀವು ಅದನ್ನ ಸ್ಪಷ್ಟೀಕರಣ ಕೊಡಬೇಕಾಗ್ತದೆ. ಔರ್ ಆಪ್ ಏರ್ಫೋರ್ಸ್ ಕೆ ಪೈಲಟ್ ಕೋ ಬತಾಯಿಯೆ ಕಿ ಆಪ್ನೆ ಉನ್ಕೆ ಜೇಬ್ ಮೇ ಸೆ ಪೈಸಾ ಚೋರಿ ಕರ್ಕೆ ಅನಿಲ್ ಅಂಬಾನಿ ಕೋ ದಿಯಾ ಹೈ. ನೀವು ಇದೇ ಏರ್ಫೋರ್ಸ್ ಪೈಲಟ್ ಗಳು ಯಾರಿದ್ದಾರೆ ದೇಶ ರಕ್ಷಣೆಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಆ ಪೈಲಟ್ ಗಳಿಗೆ ಹೇಳಿ ಯಾವ ರೀತಿಯಾಗಿ ರಫೇಲ್ ಏರ್ಕ್ರಾಫ್ಟ್ ನ ಖರೀದಿಯಲ್ಲಿ ನೀವು ಅಂಬಾನಿಗೆ ಸಹಾಯ ಮಾಡಿ ಇವತ್ತು ನಮಗೆ ಈ ದೇಶಕ್ಕೇನೆ ನೀವು ತೊಂದರೆ ಕೊಟ್ಟಿದ್ದೀರಾ ಅದನ್ನು ನೀವು ಹೇಳಬೇಕಾಗ್ತದೆ. ಅವ್ರ ದೇಶಕ್ಕೆ ಯುವಕರು ಆಪ್ ಯೇ ಸಮಜಾಯಿಯೆ ಕಿ 5 ಸಾಲ ಸೆ ಏಕ್ ಭಾಷಣ ದೇ ರೇ ಹೋ ಮಗರ್ 5 ಸಾಲ ಮೇ ಹಿಂದೂಸ್ತಾನ್ ಕೆ ಯುವಕರು ಆಪ್ ರೋಜ್ಗಾರ ನೀ ದೇ ಪಾಯೆ. ಮೋದಿ ಅವರೇ, ನೀವು ಭಾಷಣ ಮಾಡಿದ್ರೆ ಉದ್ಯೋಗ ಕೊಡ್ತೀನಿ ಅಂತ 5 ವರ್ಷ ಬರೀ ಭಾಷಣನೇ ಮಾಡ್ತಾ ಇದ್ದೀರಾ, ಇದುವರೆಗೂ ಎಷ್ಟು ಯುವಕರಿಗೆ ಉದ್ಯೋಗ ಕೊಟ್ಟಿದ್ದೀರಾ ನೀವು ದಯವಿಟ್ಟು ನಮಗೆ ತಿಳಿಸಿ. ಮೋದಿ ಅವರೇ, ಛೋಟೆ ದುಕಾನ್ದಾರೋ ಕೋ ಸ್ಮಾಲ್ ಮೀಡಿಯಂ ಬಿಸ್ನೆಸಸ್ ಕೋ ಆಪ್ನೆ ನಷ್ಟ ಕರ್ ದಿಯಾ, ಖತಮ್ ಕರ್ ದಿಯಾ. ನೀವು ಸಣ್ಣ ಸಣ್ಣ ಉದ್ಯಮಗಾರರು, ಸಣ್ಣ ಸಣ್ಣ ವ್ಯಾಪಾರಸ್ಥರು, ವರ್ತಕರನ್ನ ನಿಮ್ಮ ತೀರ್ಮಾನಗಳಿಂದ, ನಿಮ್ಮ ಆರ್ಥಿಕ ನೀತಿಯಿಂದ ಅವರನ್ನು ಸರ್ವನಾಶ ಮಾಡಿದ್ರಲ್ಲ, ಅದ್ರ ಬಗ್ಗೆ ನೀವು ಯಾಕೆ ಮಾತಾಡ್ತಾ ಇಲ್ಲ? 2 ಕರೋಡ್ ಯುವಕರಿಗೆ ರೋಜ್ಗಾರ್ ದೇನೆ ಕಾ ಝೂಟ್ ಆಪ್ನೆ ಬೋಲಾ. ನೀವು ಯುವಕರಿಗೆ ಹೇಳಿದ್ರಿ ವರ್ಷಕ್ಕೆ
ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ನಿಮ್ಮ ಚುನಾವಣೆ ಭಾಷಣದಲ್ಲಿ ಹೇಳಿದ್ರಿ. ಹಿಂದಿನ ಚುನಾವಣೆಯಲ್ಲಿ 45 ಸಬ್ಸೆ ಜಾದಾ ಬೇರೋಜ್ಗಾರಿ ಆಜ್ ಕಳೆದ ನರೇಂದ್ರ ಮೋದಿಜಿ ಕೆ ನೀತಿ ಮೋದಿಯವರ ನೇತೃತ್ವದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಎಲ್ಲ ಯುವಕರು ಬಂದಿರತಕ್ಕಂಥವರು ಕಳೆದ 45 ವರ್ಷದಲ್ಲಿ ಅತಿ ಹೆಚ್ಚಿನ ನಿರುದ್ಯೋಗ ಇರತಕ್ಕಂಥದ್ದು ನಿಮ್ಮ ಕಾಲದಲ್ಲಿ ಮೋದಿ ಅವರೇ. ಇದಕ್ಕೆ ನಿಮ್ಮ ಏನು ಉತ್ತರ ನೀವು ಹೇಳಬೇಕಾಗ್ತದೆ? ನೀವು ಆ ದೇಶಕ್ಕೂ ಎ ಬಿ ಸಮಜಾಯಿಯೇ ಕಿ ಜವಾಬ್ ಗುಜರಾತ್ ಮೇ ಚೈನಾಗೆ ಪ್ರೆಸಿಡೆಂಟ್ ಕೆ ಸಾಥ್ ಝೂಲಾ ಝೂಲ್ ರೇ ಥೇ ತೋ ಚೈನಾ ಕಿ ಸೇನಾ ಢೋಕ್ಲಾಮ್ ಮೇ ಘುಸ್ ಗಯಿ. ಮೋದಿ ಅವರೇ ಹಿಂದೆ ಭಾರತ ರಾಷ್ಟ್ರಕ್ಕೆ ಚೈನಾದಿಂದ ಬಂದಂತಹ ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗಳು ಬಂದಾಗ ನೀವು ಅವ್ರ ಜೊತೆಯಲ್ಲಿ ಗುಜರಾತ್ನಲ್ಲಿ ಉಯ್ಯಾಲೆ ಮೇಲೆ ಕೂತ್ಕೊಂಡಿದ್ರಿ, ಉಯ್ಯಾಲೆ ಮೇಲೆ ಕೂತ್ಕೊಂಡು ನೀವು ಅವ್ರ ಜೊತೆ ಮಾತನಾಡ್ತಾ ಇದ್ರಿ. ಆದ್ರೆ ಚೈನಾದವರು ನಮ್ಮ ದೇಶಕ್ಕೆ ಬಂದು ದೋಕ್ಲಾಮ್ನಲ್ಲಿ ನಮ್ಮ ಜಮೀನನ್ನು ಕಬ್ಜಾ ಮಾಡಿದ್ರಲ್ಲ, ಏನ್ ಮಾಡಿದ್ರಿ ಮೋದಿ ಅವರೇ? ಅವ್ರ ಆಜ್ ಬಿ ಚೈನಾ ಕಿ ಸೇನಾ ಢೋಕ್ಲಾಮ್ ಮೇ ಬೇಟಿ ಹುಯಿ ಹೈ ಪೂರಿ ದುನಿಯಾ ಯೇ ಬಾತ್ ಜಾನ್ತಿ ಹೈ. ಮತ್ತು ಇವತ್ತು ಕೂಡ ಇವತ್ತಿನವರೆಗೂ ಕೂಡ ಚೈನಾದವರು ನಮ್ಮ ನಮ್ಮ ಭೂಮಿ ಮೇಲೆ ನಮ್ಮ ಜಾಗದ ಮೇಲೆ ದೋಕ್ಲಾಮ್ನಲ್ಲಿ ಕಬ್ಜೆ ಮಾಡಿಕೊಂಡಿದ್ದಾರೆ. ನೀವೇನು ಕೂಡ ಮಾಡೋಕ್ಕಾಗಿಲ್ಲ. ಚೈನಾ ಕಿ ಸೇನಾ ಹಿಂದೂಸ್ತಾನ್ ಕೆ ಅಂದರ್ ಔರ್ ನರೇಂದ್ರ ಮೋದಿ ಬಿನಾ ಅಜೆಂಡಾಗೆ ಚೈನಾಗೆ ರಾಷ್ಟ್ರಪತಿ ಸೇ ಚೈನಾ ಮಿಲ್ನೆ ಜಾತೆ. ಚೈನಾ ದೇಶದ ಜನ ನಮ್ಮ ದೇಶ ಒಳ್ಳೆ ನುಗ್ಗಿದ್ದಾರೆ. ಆದ್ರೆ ನೀವು ಮೋದಿ ಅವರೇ ಅದನ್ನ ರಕ್ಷಣೆ ಮಾಡೋದು ಬಿಟ್ಬಿಟ್ಟು ನೀವು ಚೈನಾದಲ್ಲಿ ಹೋಗಿ ಅವ್ರ ಜೊತೆಯಲ್ಲಿ ಮಾತಾಡ್ತಾ ಇದ್ದೀರಲ್ಲ, ಹೇಗೆ ನೀವು ಭದ್ರತೆಯನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದೀರಾ? ಡೋಕ್ಲಾಮ್ ಉನ್ಕಿ ಸೇನಾ ಬೇಟಿ ಹೇ ಔರ್ ಹಮಾರೇ ಪ್ರಧಾನ ಮಂತ್ರಿ ವಹಾ ಪೇ ಉನ್ಸೆ ಬಿನಾ ಅಜೆಂಡಾ ಕಿ ಬಾತ್ ಚೀತ್ ಕರ್ ರಹೇ ಹೈ. ಡೋಕ್ಲಾಮ್ ಅಲ್ಲಿ ಚೈನಾ ಸೇನೆ ಅಲ್ಲಿ ಕೂತ್ಕೊಂಡಿದೆ, ನೀವು ಚೈನಾ ರಾಷ್ಟ್ರಪತಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ? ಎಲ್ಲೋಯ್ತು ನಿಮ್ಮ 56 ಇಂಚಿನ ಎದೆಗಾರಿಕೆ? ಜಹಾ ಬಿ ನರೇಂದ್ರ ಮೋದಿ ಕೋ ದಬಾಯಾ ಜಾತಾ ಹೈ ವಹಾ ವೋ ಝುಕ್ ಜಾತಾ ಹೈ. ಎಲ್ಲೆಲ್ಲಿ ಮೋದಿ ಅವರು ಹೋಗ್ತಾರೆ ಅಲ್ಲಿ ಹೋಗಿ ಅವರು ಆ ದೇಶದ ಜನರ ಜೊತೆ ಅವರು ತಲೆಯನ್ನು ಬಾಗಿಸ್ಬಿಡ್ತಾರೆ. ಪಾರ್ಲಿಮೆಂಟ್ ಹೌಸ್ ಮೇ ಮೇನೆ ರಾಫೇಲ್ ಕೆ ಸವಾಲ್ ಉಠಾಯೆ, ಚಾರ್ ಸವಾಲ್ ಉಠಾಯೆ ಸರ್. ಪಾರ್ಲಿಮೆಂಟ್ ಹೌಸ್ ಮೇ ಮೇನೆ ಉನ್ಕೆ ಸಾಮ್ನೆ ಚಾರ್ ಸವಾಲ್ ಉಠಾಯೆ. ಪಾರ್ಲಿಮೆಂಟ್ ನಲ್ಲಿ ನಾನು ಪ್ರಧಾನಮಂತ್ರಿಗಳಿಗೆ 4 ಪ್ರಶ್ನೆಗಳ ಕೇಳಿದ್ದೇನೆ. ಅನಿಲ್ ಅಂಬಾನಿಗೂ ಆಪ್ನೆ ರಫೇಲ್ ಕಾ ಕಾಂಟ್ರಾಕ್ಟ್ ಕ್ಯೂ ದಿಯಾ? ಅನಿಲ್ ಅಂಬಾನಿ ಅವರಿಗೆ ರಫೇಲ್ ಕಾಂಟ್ರಾಕ್ಟ್ ಯಾಕೆ ಕೊಟ್ಟಿದ್ದೀರಾ? ಉಸ್ನೆ ಹವಾಯಿ ಜಹಾಜ್ ಕಭಿ ನಹೀಂ ಬನಾಯಾ. ಅವರು ಆ ಒಂದು ಏರ್ಕ್ರಾಫ್ಟ್ ಅನ್ನ ಯಾಕೆ ಇನ್ನೂ ಅವರು ತಯಾರು ಮಾಡಿಲ್ಲ? 526 ಕರೋಡ್ ಕವಾಯಿ ಜಹಾಜ್ 1600 ಕರೋಡ್ ಮೇ ಕ್ಯೂ ಖರೀದ? ಏನು 500-600 ಕೋಟಿ ರೂಪಾಯಿ ಇರತಕ್ಕಂತ ವಿಮಾನ ಇದೆ, ಅದನ್ನ ಯಾಕೆ ನೀವು 1600 ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರಿ? ಎಚ್ ಎಲ್ ಗು ಪರೇ ಕ್ಯೂ ಕಿಯಾ ಕರ್ನಾಟಕ ಯುವಾಂಸೆ ರೋಜ್ಗಾರ್ ಕ್ಯೂ ಚೀನಾ? ಎಚ್ ಎಲ್ ಗೆ ನೀವು ಯಾಕೆ ಕಾಂಟ್ರಾಕ್ಟ್ ಕೊಡ್ಲಿಲ್ಲ? ಯಾಕೆ ಕರ್ನಾಟಕದ ಯುವಕರಿಗೆ ಉದ್ಯೋಗವನ್ನು ನೀವು ಕೊಡ್ಲಿಲ್ಲ? 1.5 ಗಂಟಾ ಭಾಷಣ ದಿಯಾ ನರೇಂದ್ರ ಮೋದಿನೇ. ಮೋದಿ ಅವರು ಪಾರ್ಲಿಮೆಂಟ್ ಗೆ ನನ್ನ ಪ್ರಶ್ನೆ ಕೇಳಿದಾಗ 1.5 ಗಂಟೆ ಭಾಷಣ ಹೊಡೆದ್ರು. ಮೇರೆ ಸವಾಲ್ ಕಾ ಜವಾಬ್ ನೀ ದೇ ಪಾಯೆ. ಆದ್ರೆ ಆ 1.5 ಗಂಟೆ ಭಾಷಣದಲ್ಲಿ ನನ್ನ 4 ಪ್ರಶ್ನೆಗೆ ಉತ್ತರವೇ ಕೊಡ್ಲಿಲ್ಲ ಅವರು. ದೇಶ ಸೇ ಆಖ್ ಮೇ ಆಖ್ ನಾ ಮಿಲಾ ಪಾಯೆ. ನನ್ನ ಜೊತೆಯಲ್ಲಿ ನನ್ನ ಕಣ್ಣಿಗೆ ನನ್ನ ಕಣ್ಣು ಕೊಟ್ಟು ಮಾತಾಡ್ತಕ್ಕಂಥ ಧೈರ್ಯ ಮೋದಿ ಅವರಿಗೆ ಪಾರ್ಲಿಮೆಂಟ್ ಅಲ್ಲಿ ಇರಲಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕವಿ ಉಪ್ಪರ್ ದೇಖ್ ರೇ ಥೇ, ಕವಿ ಸೈಡ್ ಮೇ ದೇಖ್ ರೇ ಥೇ, ಕವಿ ನೀಚೆ ದೇಖ್ ರೇ ಥೇ, ಕವಿ ಇದರ್ ದೇಖ್ ರೇ ಥೇ. ಮೋದಿ ಅವರು ಭಾಷಣ ಮಾಡಬೇಕಾದ್ರೆ ಮೇಲ್ ನೋಡ್ತಾ ಇದ್ರು, ಪಕ್ಕಕ್ಕೆ ನೋಡ್ತಾ ಇದ್ರು, ಕೆಳಗೆ ನೋಡ್ತಾ ಇದ್ರು, ಅದು ನನ್ನನ್ನು ನೋಡಿ ಮಾತಾಡೋಕ್ಕಾಗ್ಲಿಲ್ಲ ಅವ್ರಿಗೆ. ಹಮ್ನೆ ಆಪ್ಕಿ ಜಮೀನ್ ಕಿ ರಕ್ಷಾ ಕಿ ಜಮೀನ್ ಅಧಿಕರಣ ಬಿಲ್ ಹಮ್ ಲಾಯ ಆಪ್ಕೆ ಲಿಯೇ. ನಾವು ನಿಮ್ಮ ಭೂಮಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಭೂ ಸ್ವಾಧೀನ ಕಾಯ್ದೆನ ನಾವು ತಗೊಂಬಂದಿದ್ದು, UPA ಸರ್ಕಾರ ತಗೊಂಬಂದಿತ್ತು. ಪೂರೆ ದೇಶ ಮೇ ಕಿಸಾನೋ ಸೇ ಆದಿವಾಸಿಯೋ ಸೇ ಗರೀಬ್ ಲೋಗೋ ಸೇ ಜಮೀನ್ ಛೀನ್ ಲಿ ಜಾತಿ ಥಿ. ಹಿಂದೆ ಎಲ್ಲ ಅನೇಕ ಸಂದರ್ಭಗಳಲ್ಲಿ ನಮ್ಮ ಶೋಷಿತವರು, ದಲಿತರು, ಬುಡಕಟ್ಟು ಜನಾಂಗದವರ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಸರ್ಕಾರ ವಶಪಡಿಸ್ಕೊಳ್ತಾ ಇತ್ತು. ಬಿನಾ ಆಪ್ಕೋ ಬತಾಯ ಆಪ್ಕಿ ಜಮೀನ್ ಲೇ ಲಿ ಜಾತಿ ಥಿ. ನಿಮ್ಗೆ ಹೇಳದೆ ಕೇಳದೆ ಸರ್ಕಾರ ನಿಮ್ಮ ಜಮೀನುಗಳನ್ನ ಅದನ್ನ ವಶಪಡಿಸ್ಕೊಳ್ತಾ ಇದ್ರು. ಹಮೇಗ್ ನಯಾ ಕಾನೂನ್ ಲಾಯ್, ನಾವು ಒಂದು ಹೊಸ ಕಾನೂನು ತಗೊಂಡು ಬಂದೆ UPA ಸರ್ಕಾರದಲ್ಲಿ. ಬಿನಾ ಆಪ್ಸೆ ಪೂಚೆ ಆಪ್ಕಿ ಜಮೀನ್ ನಹೀ ಲಿ ಜಾ ಸಕ್ತಿ. ನಿಮ್ಮ ಒಪ್ಪಿಗೆ ಪಡೆದೇನೆ ಯಾವುದೇ ಒಂದು ಜಮೀನನ್ನ, ಭೂಮಿಯನ್ನ ಸರ್ಕಾರ ಸ್ವಾಧೀನ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಕಾನೂನನ್ನ ನಾನು ತಗೊಂಡು ಬಂದೆ. ಅವ್ರ ಆಪ್ನೆ ಅಪ್ನಿ ಜಮೀನ್ ದೇನಿ ಚಾಯಿ ತೋ ಮಾರ್ಕೆಟ್ ರೇಟ್ ಸೇ 4 ಗುಣ ಜಾದಾ ಪೈಸಾ ಆಪ್ಕೆ ಬ್ಯಾಂಕ್ ಅಕೌಂಟ್ ಮೇ ಜಾಯೇಗಾ. ಏನಾದ್ರೂ ನಿಮ್ಮ ಜಮೀನನ್ನ ಭೂ ಸ್ವಾಧೀನ ಮಾಡ್ಕೋಬೇಕು ಅಂತ ಬಂದಾಗ ನಮ್ಮ ಕಾನೂನು ಪ್ರಕಾರ ಏನು ಮಾರ್ಕೆಟ್ ರೇಟ್ ಇರ್ತದೆ ಅದಕ್ಕಿಂತ 4ರಷ್ಟು ದುಡ್ಡನ್ನು ಕೊಡಬೇಕು ಅಂತ ಹೇಳಿ UPA ಸರ್ಕಾರ ಆ ಕಾನೂನನ್ನು ಮಾಡಿತ್ತು. ಸಬ್ಸೆ ಜಾದಾ ಭ್ರಷ್ಟಾಚಾರ ಜಮೀನ್ ಕೆ ಮಾಮಲೆ ಮೇ ಹೋನಾ ಹೋತಾ ಹೈ. ಅತಿ ಹೆಚ್ಚಿನ ಭ್ರಷ್ಟಾಚಾರ ಆಗ್ತಕ್ಕಂಥದ್ದು ಯಾವ್ದ್ರ ಮೇಲೆ ಅಂತ ಹೇಳಿದ್ರೆ ಇದೇ ಭೂಮಿ ಮೇಲೆ ಆಗ್ತಕ್ಕಂಥದ್ದು. ಅವ್ರಿಗೆ ಜಮೀನ್ ಅಧಿಕಾರನ್ ಬಿಲ್ ಭ್ರಷ್ಟಾಚಾರಕ್ಕೆ ಖಿಲಾಫ್ ಬಹುತ್ ಬಡ ಝಟ್ಕಾ ಥಾ. ಈ ಭ್ರಷ್ಟಾಚಾರದ ವಿರುದ್ಧ
ನಮ್ಮ ಭೂ ಸ್ವಾಧೀನ ಕಾಯ್ದೆ ಏನು ಯುಪಿಎ ಸರ್ಕಾರ ತಗೊಂಡ್ಬಂದಿದ್ದು ಅದು ಅತ್ಯಂತ ನ್ಯಾಯಯುತವಾದಂತಹ ಒಂದು ಕಾನೂನನ್ನು ನಾವು ತಗೊಂಡು ಬಂದಿದ್ದು ಏಕದಂ ಲೋಕಸಭಾ ಮೇ ಚುನ್ನೆಕ್ಕೆ ಏಕದಂ ಬಾದ್ ಪ್ರಧಾನಮಂತ್ರಿ ಇಸ್ ಬಿಲ್ ಕೋ ಖತಮ್ ಕರ್ನೆ ಕಿ ಕೋಶಿಶ್ ಕರ್ತೆ ನೀವು ಪ್ರಧಾನಮಂತ್ರಿ ಆಗಿ ಮೊದಲನೇ ತಿಂಗಳಲ್ಲೇ ಹೇಗಾದ್ರೆ ಮಾಡಿ ಈ ಒಂದು ಕಾಯ್ದೆಯನ್ನ ಈ ಕಾನೂನನ್ನ ತೆಗಿಬೇಕು ಅಂತ ನೀವು ಹೊರಟ್ಬಿಟ್ರಿ ತೀನ್ ಬಾರ್ ಜಮೀನ್ ಅಧಿಕಾರನ್ ಬಿಲ್ ಕೋ ಖತಮ್ ಕರ್ನೆ ಕಿ ಕೋಶಿಶ್ ಕಿ ಮೂರು ಸಲ ನೀವು ಈ ಒಂದು ಕಾನೂನನ್ನ ತೆಗೆಯೋದಕ್ಕೆ ತಗ್ದಾಕ್ತಕ್ಕಂಥದ್ದಕ್ಕೆ ನೀವು ಮೂರು ಸಲ ಪ್ರಯತ್ನ ಮಾಡಿದ್ರಿ ಕಾಂಗ್ರೆಸ್ ಪಾರ್ಟಿ ಏಕ್ ಇಂಚ್ ಪೀಚೆ ನೀ ಹಟಿ ಕಾಂಗ್ರೆಸ್ ಪಕ್ಷ ಒಂದು ದಿವಸ ಕೂಡ ನಾವು ನಿಮ್ಮನ್ನ ಅದು ಮಾಡಕ್ ಬಿಡ್ಲಿಲ್ಲ ನಮ್ಮ ಜನರ ಪರವಾಗಿ ನಾವು ಹೋರಾಟವನ್ನು ಮಾಡಿದ್ವು ದಿನ ಭರ ಅಮ್ಮ ಲೋಕಸಭಾ ಮೇ ಆಪ್ಕೆ ಲಡೆ ರಾಜ್ಯಸಭಾ ಮೇ ಲಡೆ ಎಲ್ಲ ಕಡೆ ನಿಮ್ಮ ವಿರುದ್ಧ ಹೋರಾಟ ಮಾಡಿದ್ವು ಲೋಕಸಭಾದಲ್ಲಿ ರಾಜ್ಯಸಭಾದಲ್ಲಿ ಹೊರಗಡೆ ಕೂಡ ನಾವು ಹೋರಾಟ ಮಾಡಿದ್ವು ಅಂತ ಮೇ ನರೇಂದ್ರ ಮೋದಿ ಬಿಜೆಪಿಗೆ ಸರ್ಕಾರ ಕಹತೆ ಲೋಕಸಭಾ ರಾಜ್ಯಸಭಾ ಮೇ ಹಮ್ ಬಿಲ್ ನೀ ಬದಲ್ ಸಕ್ತೆ ಆಪ್ ಅಪ್ನೆ ಸ್ಟೇಟ್ ಮೇ ಬಿಲ್ ಬದಲ್ ದು ನರೇಂದ್ರ ಮೋದಿ ಅವರು ಏನ್ ಮಾಡಿದಂತೆ ಕೊನೆಯಲ್ಲಿ ಹತಾಶರಾಗಿ ಲೋಕಸಭಾದಲ್ಲಿ ಆಗೋದಿಲ್ಲ ಅಂತ ಹೇಳಿ ಅವ್ರೇನ್ ಮಾಡಿದ್ರು ಸರ್ಕಾರಗಳಿಗೆ ಹೇಳ್ಬಿಟ್ರು ನೀವು ಹೇಗಾದ್ರೂ ಮಾಡ್ಕೊಳ್ಳಿ ನಿಮಗೆ ಅದನ್ನ ಹೊಸ ರೀತಿಯಾದ ಕಾನೂನು ಮಾಡ್ತದೆ ಅಂತ ಹೇಳಿ ನಿಮಗೆ ನಮ್ಮ ಬಡ ಜನರ ವಿರುದ್ಧವಾದಂತಹ ತೀರ್ಮಾನವನ್ನ ನರೇಂದ್ರ ಮೋದಿ ಅವರು ತಗೊಂಡ್ರು ಪಾರ್ಲಿಮೆಂಟ್ ಹೌಸ್ ಮೇ ಖಡೆ ಹೋಗಿ ಕಹತೆ ಕಿ ಮನ್ರೇಗಾ ಸಬ್ಸೆ ಬಡಿ ಗಲ್ತಿ ಥಿ ಹಾಸ್ಯಾಸ್ಪದ ಅಂತ ಹೇಳಿದ್ರೆ ಲೋಕಸಭೆಯಲ್ಲಿ ನಿಂತ್ಕೊಂಡು ಪ್ರಧಾನಮಂತ್ರಿ ಭಾಷಣ ಮಾಡ್ತಾರೆ ಉದ್ಯೋಗ ಖಾತ್ರಿ ಯೋಜನೆ ಅದು ಅದೊಂದು ದೊಡ್ಡ ಒಂದು ದುರಂತ ಅದು ಪ್ರಯೋಜನ ಇಲ್ಲ ಅಂತ ಹೇಳ್ತಕ್ಕಂಥ ಮಾತು ನಮ್ಮ ಪ್ರಧಾನಮಂತ್ರಿ ಮನ್ರೇಗಾ ಮಜಾಕ್ ಉಡಾತೆ ಸರ್ ಮನ್ರೇಗಾ ಕಾ ಮಜಾಕ್ ಉಡಾತೆ ಅದೇ ಮನ್ರೇಗಾ ಬಗ್ಗೆ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ತಮಾಷೆಗೆ ನೀವು ಮಾತಾಡಿದ್ರಿ ಪಾರ್ಲಿಮೆಂಟ್ ನಲ್ಲಿ ಅವ್ರ ಆಪ್ಸೆ ಆಪ್ಕ ಮನ್ರೇಗಾ ಕಾ ಪೈಸಾ ಚೀನ್ತೆ ಮತ್ತು ಇವತ್ತು ನಿಮ್ಗೆ ಏನು ದುಡ್ಡು ಕೊಡಬೇಕಾಗಿದೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆ ದುಡ್ಡನ್ನು ಕೂಡ ನಿಮಗೆ ಬಿಡುಗಡೆ ಮಾಡ್ತಾ ಇಲ್ಲ ಇವತ್ತು ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಐತಿಹಾಸಿಕ ಕಾಮ್ ಕರ್ತಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಐತಿಹಾಸಿಕವಾದಂತಹ ತೀರ್ಮಾನಗಳನ್ನ ನಮ್ಮ ಪಕ್ಷ ಮಾಡುತ್ತದೆ ಸಫೇದ್ ಕ್ರಾಂತಿ ಹರಿ ಕ್ರಾಂತಿ ಮನ್ರೇಗಾ ಭೋಜನ ಕಾ ಅಧಿಕಾರ ಕಂಪ್ಯೂಟರ್ ರೆವಲ್ಯೂಷನ್ ಟೆಲಿಕಾಂ ರೆವಲ್ಯೂಷನ್ ಕ್ಷೀರ ಕ್ರಾಂತಿ ಮತ್ತು ಹಸಿರು ಕ್ರಾಂತಿ ಟೆಲಿಕಾಂ ಕ್ರಾಂತಿ ಐಟಿ ಕ್ರಾಂತಿ ಈ ರೀತಿಯಾಗಿ ಕಂಪ್ಯೂಟರೀಕರಣ ಈ ರೀತಿಯಾದಂತಹ ಕ್ರಾಂತಿಕಾರವಾದಂತಹ ತೀರ್ಮಾನಗಳು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿದೆ ಔರ್ ಇಸ್ ಬಾರ್ ಹಮ್ನೆ ನಿರ್ಣಯ ಲೇ ಲಿಯಾ ಹೈ ಕಿ ಹಮ್ ಐತಿಹಾಸಿಕ ಕಾಮ್ ಕರ್ನೆ ಜಾ ರಹೆ ಹೈ ಈಗ ನಾವು ಒಂದು ತೀರ್ಮಾನ ಮಾಡಿದೀವಿ ಇನ್ನೊಂದು ಐತಿಹಾಸಿಕವಾದಂತ ತೀರ್ಮಾನವನ್ನ ಕಾಂಗ್ರೆಸ್ ಪಕ್ಷ ಈಗ ಮಾಡಿಕೊಟ್ಟಿದೆ 2019 ಮೇ ಜೈಸೆ ಹಿ ಕಾಂಗ್ರೆಸ್ ಪಾರ್ಟಿ ಕಿ ಸರ್ಕಾರ ಬನೇಗಿ ವೈಸೆ ಹಿ ಹಮ್ ಗ್ಯಾರಂಟಿ ಕರ್ಕೆ ಹಿಂದೂಸ್ತಾನ್ ಕೆ ಸಬ್ ಗರೀಬ್ ಲೋಗೋ ಕೋ ಮಿನಿಮಮ್ ಗ್ಯಾರಂಟಿ ಇನ್ಕಮ್ ದೇ ದೇಂಗೆ 2019 ಇಸ್ವಿ ಈ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆ ಆದ್ಮೇಲೆ ನಾನ್ ಜನರಿಗೆ ಆಶ್ವಾಸನೆ ಕೊಡ್ತಾ ಇದ್ದೀವಿ ಯಾರ್ಯಾರು ಈ ದೇಶ ಇರ್ತಕ್ಕಂಥ ಬಡ ಜನರಿಗೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರು ಕೂಡ ಕನಿಷ್ಠವಾದಂತಹ ಆದಾಯ ಕೊಡ್ತಕ್ಕಂಥ ಒಂದು ಕಾನೂನನ್ನು ನಾನು ಮಾಡ್ತೀನಿ ಅಂತ ಸನ್ಮಾನ್ಯ ರಾಹುಲ್ ಗಾಂಧಿ ಇವತ್ತು ನಿಮ್ಗೆಲ್ಲರೂ ಕೂಡ ಆಶ್ವಾಸನೆ ಕೊಡ್ತಾ ಇದ್ದಾರೆ ಜೈಸೆ ಹರ್ ವ್ಯಕ್ತಿಗೂ ಹರ್ ಗರೀಬ್ ವ್ಯಕ್ತಿಗೂ ಕಮ್ ಸೆ ಕಮ್ ಆಮದಾನಿ ಕಿ ಗ್ಯಾರಂಟಿ ಕಾಂಗ್ರೆಸ್ ಪಾರ್ಟಿ ದೇತಿ ಪ್ರತಿಯೊಬ್ಬ ಬಡ ವ್ಯಕ್ತಿ ಯಾರಿದ್ದಾನೆ ಕಾಂಗ್ರೆಸ್ ಪಕ್ಷದ ಹೊಸ ಕಾನೂನು ಪ್ರಕಾರ ಅವರಿಗೆ ಕನಿಷ್ಠ ಆದಾಯವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಸರ್ಕಾರ ಮಾಡುತ್ತೆ ಅಂತ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ ಹರ್ ಗರೀಬ್ ವ್ಯಕ್ತಿಗೆ ಬ್ಯಾಂಕ್ ಅಕೌಂಟ್ ಮೇ ಸೀದಾ ಹಮ್ ಪೈಸಾ ಡಾಲ್ ದೇಂಗೆ ನೇರವಾಗಿ ಆ ತಿಂಗಳು ತಿಂಗಳು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಮ್ಮ ಬಡ ಜನರ ಅಕೌಂಟ್ಗೆ ನೇರವಾಗಿ ಆಗ್ತಕ್ಕಂಥ ಕೆಲಸವನ್ನ ನಮ್ಮ ಮುಂದಿನ ಸರ್ಕಾರ ಮಾಡುತ್ತೆ ಅಂತ ನಿಮಗೆ ನಾನು ವಾಗ್ದಾನವನ್ನು ನೀಡ್ತಾ ಇದ್ದೇನೆ ಅಗರ್ ಅನಿಲ್ ಅಂಬಾನಿಗೆ ಜೇಬ್ ಮೇ ಮೆಹುಲ್ ಚೌಕ್ಸಿ ನೀರವ್ ಮೋದಿಗೆ ಜೇಬ್ ಮೇ ನರೇಂದ್ರ ಮೋದಿ ಪೈಸಾ ಡಾಲ್ ಸಕ್ತಾ ಹೈ ತೋ ಹಿಂದೂಸ್ತಾನ್ ಕೆ ಗರೀಬೋಗೆ ಜೇಬ್ ಮೇ ಕಾಂಗ್ರೆಸ್ ಪಾರ್ಟಿ ಪೈಸಾ ಡಾಲ್ ಸಕ್ತಿ ನರೇಂದ್ರ ಮೋದಿ ಅವರು ಅಂಬಾನಿ ಅವ್ರಿಗೆ ಚೌಕ್ಸಿ ಅವ್ರಿಗೆ ಲಲಿತ್ ಮೋದಿ ಅವ್ರಿಗೆ ನೀರವ್ ಮೋದಿ ಅವ್ರಿಗೆ ಅವರ ಬ್ಯಾಂಕ್ಗಳಲ್ಲಿ ಇವತ್ತು ದುಡ್ಡು ಹಾಕಿದ್ದಾರೆ ಸುಮಾರು 60,000-70,000 ಕೋಟಿ ಲೂಟಿ ಮಾಡಿದ್ದಾರೆ ಛತ್ತೀಸ್ಗಢ ಮೇ ಹಮ್ನೆ ಮಿನಿಮಮ್ ಗ್ಯಾರಂಟಿ ಇನ್ಕಮ್ ಅನೌನ್ಸ್ ಕಿ ಛತ್ತೀಸ್ಗಢ ನಲ್ಲಿ ನಾವು ಈಗ ಈ ಮಿನಿಮಮ್ ಇನ್ಕಮ್ ಗ್ಯಾರಂಟಿಯನ್ನ ಅಂದ್ರೆ ಕನಿಷ್ಠ ವೇತನ ಒಂದು ಕೊಡ್ತಕ್ಕಂಥದ್ದನ್ನು ಅನೌನ್ಸ್ ಮಾಡಿದ್ದೇವೆ ತೋ ನರೇಂದ್ರ ಮೋದಿ ಜಿ ಘಬರಾಯ್ ಅವ್ರ ಬಜೆಟ್ ಮೇ ಉನ್ನೋನೆ ಬಿ ಅಪ್ನ ಪೈಸೆ ದೇನೆ ಕಿ ಮತ್ಲಬ್ ಯೋಜನಾ ಲಾಗೂ ಕರ್ದಿ ಛತ್ತೀಸ್ಗಢ ಅಲ್ಲಿ ಅನೌನ್ಸ್ ಮಾಡಿದ್ಮೇಲೆ ನರೇಂದ್ರ ಮೋದಿ ಅವರಿಗೆ ಭಯ ಆಗಿ ಬಜೆಟ್ ನಲ್ಲಿ ಅವರು ಕೂಡ ಹೇಳಿದರೆ ನಾನು ಕೂಡ ನೇರವಾಗಿ ಹಣವನ್ನು ಕೊಡ್ತಕ್ಕಂಥ ಕೆಲಸ ಈ ಕೊನೆ ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಮಾತಾಡಿದ್ದಾರೆ ಮೇ ಪಾರ್ಲಿಮೆಂಟ್ ಮೇ ಥಾ ಪಿಯೂಷ್ ಗೋಯಲ್ ಜಿ ನೇ ಭಾಷಣ ಮೇ ಕುಚ್ ಕಹಾ ಔರ್ ಬಿಜೆಪಿಗೆ ಸಬ್ ಎಂಪಿ ನೇ ಎಸೆ ಧಡಾ ಧಡ್ ಧಡಾ ಧಡ್ ಧಡಾ ಧಡ್ 10 ಮಿನಿಟ್ ತಾಲಿ ಬಜಾಯಿ
ಪಾರ್ಲಿಮೆಂಟ್ ನಲ್ಲಿ ಕೇಂದ್ರ ಸಚಿವರು ಪಿಯೂಷ್ ಗೋಯಲ್ ಅವರು ಭಾಷಣದಲ್ಲಿ ಹೇಳಿದ್ರು. ಹೇಳಿದ ತಕ್ಷಣ ಎಲ್ಲ ಬಿಜೆಪಿಯ ಪಾರ್ಲಿಮೆಂಟ್ ಸದಸ್ಯರುಗಳು ಬೆಂಚ್ ಅನ್ನ ತಟ್ಟುವ ಕೆಲಸವನ್ನ ರಭಸವಾಗಿ ಮಾಡ್ತಾ ಇದ್ರು. ದೇಖೆ ಖಾರ್ಗೆ ಜಿ ಹಸರೆ ಮೇಲೆ ಉನ್ಸೆ ಪೂಚಾ ಭಯ್ಯಾ ಯೇ ಕ್ಯಾ ಹೋಗ್ಯಾ ಕ್ಯಾ ಅನೌನ್ಸ್ ಕರ್ದಿಯಾ. ನಾನು ಅವಾಗ ಖರ್ಗೆ ಸಾಹೇಬ್ ಅವರು ಪಕ್ಕದಲ್ಲಿದ್ರು ಕೇಳಿದೆ, ಯಾಕೆ ಈ ಬಿಜೆಪಿ ಎಂಪಿಗಳು ಬೆಂಚ್ ಅನ್ನ ತಟ್ತಾ ಇದ್ದಾರೆ, ಏನ್ ಹೇಳಿದ್ರು ಅಂತ ನಾನು ಅವ್ರು ಕೇಳಿದೆ. ಖಾರ್ಗೆ ಜಿ ಕಹತೆ ಕಿ ನರೇಂದ್ರ ಮೋದಿ ಜಿ ನೇ ಹಿಂದೂಸ್ತಾನ್ ಕೆ ಕಿಸಾನೋ ಕೆ ಲಿಯೇ ದಿನ ಕಾ ಸಾಡೆ ತೀನ್ ರುಪಿಯಾ ದಿಯಾ ಹೈ. ಖರ್ಗೆ ಸಾಹೇಬ್ರು ಹೇಳಿದ್ರು ಈ ಎಂಪಿಗಳು ಯಾಕೆ ಬೆಂಚ್ ಅನ್ನ ತಟ್ತಾ ಇದಾರೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದರೆ ನಾನು ನಮ್ಮ ಬಡ ರೈತರ ಕುಟುಂಬಕ್ಕೆ ಅವರಿಗೆ ದಿನಕ್ಕೆ 3 ರೂಪಾಯಿ ಕೊಡ್ತೀನಿ ಅಂತ ಹೇಳಿದರೆ ಅದಕ್ಕೆ ಬೆಂಚ್ ತಟ್ತಾ ಇದ್ರೆ ನಂಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಅನಿಲ್ ಅಂಬಾನಿ ಕೋ 35,000 ಕರೋಡ್ ರೂಪಾಯಿ 15 ಲೋಕೋ ಕೋ 3.5 ಲಾಖ್ ಕರೋಡ್ ರೂಪಾಯಿ ಕರ್ಜಾ ಮಾಫ್ ಕರ್ತೇ ಹೈ ಔರ್ ಹಿಂದೂಸ್ತಾನ್ ಕೆ ಕಿಸಾನೋ ಕೋ 3.5 ರೂಪಾಯಿ ದಿನ ಕಾ ದಿತೆ ಹೈ. ನಾವು ರೈತರಿಗೆ 1,000,000,000 ಕೋಟಿ 35,000 ಕೋಟಿ ಅಷ್ಟು ಕರ್ಜವನ್ನ ಅವರ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ, ಆದ್ರೆ ಇವರು ಹೇಳ್ತಕ್ಕಂಥ ಏನಂತ ಹೇಳಿದ್ರೆ ರೈತರಿಗೆ ತೃಪ್ತಿ ತರ್ತಕ್ಕಂಥ ನಿಮ್ಗೆ 3.5 ರೂಪಾಯಿ ದಿವಸಕ್ಕೆ ಕೊಡ್ತೀನಿ ಅಂತ ಒಂದ್ ಮಾತನ್ನ ಆಡ್ತಾ ಇದ್ದಾರೆ. ಅವ್ರ 3.5 ರೂಪಾಯಿ ದೇನೆ ಉದರ್ 10 ಮಿನಿಟ್ ತಾಲಿ ಬಜಿ. ಅದನ್ನ ಕೇಳಿದಾಗ ಎಲ್ಲರೂ ಕೂಡ ಬೆಂಚ್ ಅನ್ನ 10 ನಿಮಿಷ ತಡ್ತಾ ಇದ್ರು ನಮ್ಮ ಪಾರ್ಲಿಮೆಂಟ್ ಸದಸ್ಯರುಗಳು ಬಿಜೆಪಿಯವರು. ಸಬ್ ಎಂಪಿ ಬತಾ ರಕ್ಕಾ ಭಯ್ಯಾ ಪಿಯೂಷ್ ಗೋಯಲ್ ಕುಚ್ ಬೋಲೇಗಾ 10 ಮಿನಿಟ್ ತುಮ್ ಲೋಕ್ ತಾಲಿ ಬಜಾನಾ ಮೋದಿ ಜಿ ಕೆ ಜೋರ್ ದೇಖ್ತಾರ. ಪಿಯೂಷ್ ಗೋಯಲ್ ಅವರು ಹೇಳಿದ್ರು ಅಂತ ಕಾಣುತ್ತೆ, ಮೋದಿ ಅವರನ್ನ ನೋಡ್ಬಿಟ್ಟು ನೀವು ತಟ್ಟಬೇಕು ಅಂತ ಅವರಿಗೆ ಬಹುಶಃ ಅವ್ರಿಗೆ ಆದೇಶ ಕೊಟ್ಟಿದ್ರು ಅಂತ ಕಾಣುತ್ತೆ. ಹಮ್ 3.5 ರೂಪಾಯಿ ನೀ ದೇನೆ ವಾಲೆ, ನಾವು ನಿಮಗೆ 3.5 ರೂಪಾಯಿ ದಿವಸಕ್ಕೆ ಕೊಡಕ್ಕೆ ಕಾಂಗ್ರೆಸ್ ಪಕ್ಷ ಹೋಗೋದಿಲ್ಲ. ಹಮ್ ಮಿನಿಮಮ್ ಗ್ಯಾರಂಟಿ ಇನ್ಕಮ್ ಹರ್ ಮಹಿನೆ ಆಪ್ಕೆ ಪಾಕೆಟ್ ಮೇ ಡಾಲ್ ದೇಂಗೆ. ನಾವು ನಿಮಗೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರತಕ್ಕಂಥ ಕೆಲಸ ಮಾಡಲ್ಲ. ನಿಮಗೆ ನಾವು ನೇರವಾಗಿ ಬಡ ಜನರಿಗೆ ಪ್ರತಿ ತಿಂಗಳು ಕನಿಷ್ಠ ವೇತನವನ್ನ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ. ನಾವು ನಿಮ್ಮ ಗೌರವಕ್ಕೆ ಯಾವುದೇ ರೀತಿ ಧಕ್ಕೆ ತರತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯೇ ದೋ ಹಿಂದೂಸ್ತಾನ್ ಬನಾನಾ ಚಾಹತೆ ಹೈ, ದೋ ಹಿಂದೂಸ್ತಾನ್ ಬನಾನಾ ಚಾಹತೆ ಹೈ. ಮೋದಿ ಅವರು 2 ಭಾರತವನ್ನ ಸೃಷ್ಟಿ ಮಾಡಿ ಕೊಟ್ಬಿಟ್ಟಿದ್ದಾರೆ. ಏಕ್ ಹಿಂದೂಸ್ತಾನ್ ಅನಿಲ್ ಅಂಬಾನಿ ವಾಲಾ ಮೆಹುಲ್ ಚೌಕ್ಸಿ ವಾಲಾ ಪ್ರೈವೇಟ್ ಹವಾಯಿ ಜಹಾಜ್ ವಾಲಾ ಒಂದ್ ಹಿಂದೂಸ್ತಾನ ಅಂಬಾನಿ ಅವರಿಗೆ ಚೌಕ್ಸಿ ಅವರಿಗೆ ಮಲ್ಯ ಅವರಿಗೆ ಅಂತವ್ರಿಗೆ ಕೊಡ್ತಕ್ಕಂಥ ಒಂದು ಹಿಂದೂಸ್ತಾನ. ಉಸ್ಮೇ ಲಲಿತ್ ಮೋದಿ ಜೈಸೆ ಲೋಕ್ ನೀರವ್ ಮೋದಿ ಜೈಸೆ ಲೋಕ್ 35,000 ಕರೋಡ್ ರೂಪಾಯಿ ಭಾಗ ಜಾತೆ. ಆ ಹಿಂದೂಸ್ತಾನದಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಅವರ ಸ್ನೇಹಿತರಾದಂತಹ ಲಲಿತ್ ಮೋದಿ ನೀರವ್ ಮೋದಿ 36,000 ಕೋಟಿ ರೂಪಾಯಿಯಷ್ಟು ಲೂಟಿ ಮಾಡ್ಕೊಂಡು ಬ್ಯಾಂಕ್ಗಳಿಂದ ದೇಶ ಬಿಟ್ಟು ಓಡೋಗಿದ್ದಾರೆ. ಜಾನೆ ಸೆ ಪೆಹಲೆ ಪಾರ್ಲಿಮೆಂಟ್ ಹೌಸ್ ಮೇ ಅರುಣ್ ಜೇಟ್ಲಿ ಜಿ ಸೆ ಮಿಲ್ತೆ. ಹೋಗೋದಕ್ಕೆ ಮುಂಚೆ ವಿಜಯ್ ಮಾಲ್ಯ ಅವರು ನಾನು ನಾಳೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಮ್ಮ ಅರುಣ್ ಜೇಟ್ಲಿ ಅವರಿಗೆ ಹೇಳ್ಬಿಟ್ಟು ದೇಶ ಬಿಟ್ಟು ಓಡೋಗ್ತಾರೆ. ಅವ್ರ ದೂಸರ ಹಿಂದೂಸ್ತಾನ್ ಗರೀಬೋ ಕಾ ಕಿಸಾನೋ ಕಾ ಛೋಟೆ ದುಕಾನ್ದಾರೋ ಕಾ ಯುವಾವೋ ಕಾ. ಅದು ಇನ್ನೊಂದು ದೇಶ, ಇನ್ನೊಂದು ಭಾರತ ದೇಶ ಇದೆ, ಅದು ಬಡ ಜನರ, ರೈತರ, ಕೂಲಿ ಕಾರ್ಮಿಕರ, ಶೋಷಿತರ, ಅವರ ಒಂದು ಹಿಂದೂಸ್ತಾನ ಈ ದೇಶದಲ್ಲಿ ಇದೆ. ದೂಸರ ಹಿಂದೂಸ್ತಾನ್ ಮೇ ಬೇರೋಜ್ಗಾರಿ ಅನ್ಯಾಯ. ಎರಡನೇ ಹಿಂದೂಸ್ತಾನದಲ್ಲಿ ಅದರಲ್ಲಿ ನಿರುದ್ಯೋಗದ ಸಮಸ್ಯೆ ಇದೆ, ಅನ್ಯಾಯ ಆಗ್ತಕ್ಕಂಥ ಸಮಸ್ಯೆಗಳಿದೆ, ಇದೆಲ್ಲ ಎರಡನೇ ಹಿಂದೂಸ್ತಾನದಲ್ಲಿ ಇವತ್ತು ಕೂಡ ಇದೆ. ಅನಿಲ್ ಅಂಬಾನಿ ವಾಲೆ ಹಿಂದೂಸ್ತಾನ್ ಮೇ ಅಗರ್ ಆಪ್ಕೆ ಬಚ್ಚೆ ಬಿಮಾರ್ ಹೋತೆ ತೋ ಪ್ರೈವೇಟ್ ಹವಾಯಿ ಜಹಾಜ್ ಮೇ ವೋ ಅಮೆರಿಕಾ ಜಾಕೆ ಇಲಾಜ್ ಕರಾತೆ. ಅನಿಲ್ ಅಂಬಾನಿ ಅವರ ಮಕ್ಕಳಿಗೆ ಏನಾದ್ರು ಹುಷಾರು ತಪ್ಪಿದ್ರೆ ಅವರ ಸ್ವಂತ ವಿಮಾನದಲ್ಲಿ ವಿದೇಶಕ್ಕೆ ಹೋಗ್ಬಿಟ್ಟು ಚಿಕಿತ್ಸೆ ಮಾಡ್ಕೊಂಡು ಬರ್ತಾರೆ, ಅದು ಒಂದು ಹಿಂದೂಸ್ತಾನ ಇದೆ. ಉನ್ಕೆ ಬಚ್ಚೋಕೋ ಶಿಕ್ಷಾ ಚಾಹಿಯೆ ತೋ ಕಿಸಿ ಬಿ ದೇಶ್ ಮೇ ಜಾಕೆ ಶಿಕ್ಷಾ ಮಿಲ್ ಜಾತಿ ಹೈ. ಅಂತ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಿಗೆ ಶಿಕ್ಷಣಗೆ ಎಂತೆಂತ ದೊಡ್ಡ ದೊಡ್ಡ ಶಾಲೆಗಳು ಅಂತಾರಾಷ್ಟ್ರೀಯ ಮಟ್ಟದ ಶಾಲೆಗಳಿಗೆಲ್ಲ ಕಳ್ಸಿಕೊಡ್ತಾರೆ, ವಿದೇಶಕ್ಕೆಲ್ಲ ಕಳ್ಸಿಕೊಡ್ತಾರೆ. ಅವ್ರ ದೂಸರೆ ಹಿಂದೂಸ್ತಾನ್ ಮೇ ಅಗರ್ ಆಪ್ ಬಿಮಾರ್ ಹುಯೆ ಆಪ್ಕೆ ಮಾತಾ ಪಿತಾ ಕೋ ಕ್ಯಾನ್ಸರ್ ಹುವಾ ಕೋಯ್ ಬಿಮಾರಿ ಹುಯಿ ತೋ ಹಸ್ಪತಾಲ್ ಮೇ ಆಪ್ಕೆ ಲಿಯೆ ಕೋಯ್ ಜಗೆ ನಹೀ. ಇನ್ನು ಎರಡನೇ ಹಿಂದೂಸ್ತಾನ ಏನು ಇವತ್ತಿದೆ, ಸಮಸ್ಯೆಗಳಿದೆ ಅಲ್ಲಿ, ಇವತ್ತು ಕೂಡ ಆಸ್ಪತ್ರೆಗೆ ಚಿಕಿತ್ಸೆಗೆ ಕಷ್ಟಪಡ್ತಕ್ಕಂಥ ಸಮಸ್ಯೆಗಳಿದೆ, ವಿದ್ಯಾಭ್ಯಾಸಕ್ಕೆ ಕಷ್ಟಪಡ್ತಕ್ಕಂಥ ಸಮಸ್ಯೆ. ಲಾಖೋ ರೂಪಾಯಿ ಆಪ್ ಇಲಾಜ್ ನೈ ಕರಾ ಸಕ್ತೆ. ಅಲ್ಲಿ 100,000 ರೂಪಾಯಿ ಖರ್ಚು ಮಾಡಿದ್ರು ಕೂಡ ಅಲ್ಲಿ ಆ ಒಂದು ಒಂದು ಚಿಕಿತ್ಸೆಯನ್ನು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಬಹಳ ಕಷ್ಟ ಆಗ್ತದೆ. ಬಿನಾ ಲಾಖೋ ರೂಪಾಯಿ ದಿಯೇ ಆಪ್ ಅಪ್ನೆ ಬಚ್ಚೋಕೋ ಇಂಜಿನಿಯರ್ ಡಾಕ್ಟರ್ ಲಾಯರ್ ನೈ ಬನಾ ಸಕ್ತೆ. ಅಲ್ಲಿ 100,000 ರೂಪಾಯಿ ಖರ್ಚು ಮಾಡಿದ್ರು ಖರ್ಚು ಮಾಡಲೇಬೇಕಾಗ್ತದೆ ಒಳ್ಳೆ ಶಿಕ್ಷಣ ಪಡ್ಕೊಳ್ತಕ್ಕಂಥದ್ದಕ್ಕೆ, ಒಳ್ಳೆ ವಿದ್ಯಾಭ್ಯಾಸಕ್ಕೋಸ್ಕರ. ಕಾಂಗ್ರೆಸ್ ಪಾರ್ಟಿಯೇ ದೋ ಹಿಂದೂಸ್ತಾನ್ ಕಭಿ ನೀ ಬನೆ ತೆಗಿ.
ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಈ ಎರಡು ಹಿಂದೂಸ್ತಾನ ಮಾಡಕ್ಕೆ ಹೋಗುದಿಲ್ಲ. ನಮಗೆ ಒಂದೇ ಒಂದು ಹಿಂದೂಸ್ತಾನ ಸಬ್ಕೊ ನ್ಯಾಯ ಮಿಲೇಗಾ. ನಮ್ಮ ನಮ್ಮ ಕಲ್ಪನೆ ನಮಗೆ ಒಂದೇ ಒಂದು ದೇಶ, ಒಂದೇ ಒಂದು ಹಿಂದೂಸ್ತಾನ ಇರಬೇಕು. ಅಲ್ಲಿ ಎಲ್ರು ಕೂಡ ನ್ಯಾಯ ಸಿಗ್ತಕ್ಕಂತ ಒಂದು ಹಿಂದೂಸ್ತಾನ ಆಗ್ಬೇಕು, ಭಾರತ ದೇಶ ಆಗ್ಬೇಕು. ಅನಿಲ್ ಅಂಬಾನಿ, ಮೆಹುಲ್ ಚೌಕ್ಸಿ, ನೀರವ್ ಮೋದಿ ಕಾನೂನು ತೋಡೆಂಗೆ, ಜೈಲ್ ಜಾಯಂಗೆ. ಇಂತ ಯಾರ್ಯಾರು ಲೂಟಿ ಮಾಡಿದರೆ, ಅನಿಲ್ ಅಂಬಾನಿ, ಮೆಹುಲ್ ಚೌಕ್ಸಿ, ನೀರವ್ ಮೋದಿ ಇಂಥವರೆಲ್ಲರೂ ಕೂಡ ನಾವು ಬಂದ್ರೆ ಅವರೆಲ್ಲರೂ ಕೂಡ ಜೈಲರ್ ಆಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ. ಬ್ಯಾಂಕ್ ಕಾ ಪೂರಾ ಕಾ ಪೂರಾ ಪೈಸಾ ಇನ್ 15-20 ಲೋಕೋ ನಹೀಂ ಮಿಲೇಗಾ. ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಹಣ ಏನಿದೆ ಈ ದೇಶದಲ್ಲಿ ಇರ್ತಕ್ಕಂಥ ಬ್ಯಾಂಕಿನ ಹಣ, ಕೇವಲ 15-20 ಜನ ಮಾತ್ರ ಅದನ್ನ ಪ್ರಯೋಜನ ಮಾಡ್ಕೊಳ್ತಾ ಇದ್ದಾರೆ. ಅದು ಮಾಡೋದಕ್ಕೆ ಬಿಡುದಿಲ್ಲ ನಾನು. ಛೋಟೆ ದುಕಾನದಾರೋಕೋ, ಛೋಟೆ ಬಿಸ್ನೆಸ್ ವಾಲೋಕೋ, ಮಿಡಲ್ ಸೈಜ್ ಬಿಸ್ನೆಸ್ ವಾಲೋಕೋ, ಕಿಸಾನೋಕೋ ಬಿ ಹಮಾರೆ ಬ್ಯಾಂಕೋ ಕಾ ಪೈಸಾ ಮಿಲೇಗಾ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಬ್ಯಾಂಕ್ ರಾಷ್ಟ್ರೀಕರಣ ಏನು ಇಂದಿರಾ ಗಾಂಧಿ ಅವರು ಮಾಡೋ ಅದೇ ಪ್ರಕಾರ ಎಲ್ಲರಿಗೂ ಕೂಡ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ, ವರ್ತಕರಿಗೆ, ಸಣ್ಣ ಸಣ್ಣ ಉದ್ದಿಮೆಗಾರರಿಗೆ, ಅಂಥವ್ರಿಗೆ ಆ ಬ್ಯಾಂಕಿನ ಹಣಗಳನ್ನ ಸಿಕ್ಕುವಂತ ರೀತಿಯಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡುತ್ತೆ. ಆಪ್ ಇನ್ ಚೋರೋಗಿ ಮದತ್ ಕರೋ, ಹಮ್ ಜನತಾಗಿ ಮದತ್ ಕರೆಂಗೆ. ಮೋದಿ ಅವರು ನೀವು ಇಂಥ ಕಳ್ಳರಿಗೆ ನೀವು ಸಹಾಯ ಮಾಡಿ, ನಾವು ನಮ್ಮ ಬಡ ಜನರಿಗೆ ನಾವು ಸಹಾಯ ಮಾಡ್ತೀವಿ. ಕಾಂಗ್ರೆಸ್ ಗೆ ಕಾರ್ಯಕರ್ತ ಮೇ ಕಹನಾ ಚಾಹತಾ ಹೂ, ಕರ್ನಾಟಕ ಮೇ ವಿಚಾರಧಾರಾ ಕಿ ಲಡಾಯಿ ಹೈ. ಏಕ ತರಫ ಬಿಜೆಪಿ ಆರ್ಎಸ್ಎಸ್ ನರೇಂದ್ರ ಮೋದಿ, ದೂಸರಿ ತರಫ ದೇಶ ಕಿ ಜನತಾ, ಕಾಂಗ್ರೆಸ್ ಪಾರ್ಟಿ, ಕಿಸಾನ್, ಮಜದೂರ್, ಛೋಟೆ ದುಕಾನದಾರ್. ಜೀತ್ ಹಿಂದೂಸ್ತಾನ್ ಕಿ ಹೋನೆ ವಾಲಿ ಹೈ. ಜೀತ್ ಅನಿಲ್ ಅಂಬಾನಿ ಕಿ, ಮೆಹುಲ್ ಚೌಕ್ಸಿ ಕಿ ನಹೀಂ ಹೋಗಿ. ಆಪ್ ಹಮಾರೆ ಲಿಯೆ ಲಡ್ತೇ ಹೋ, ದಿನ ಭರ್ ಆಪ್ ಕಾಂಗ್ರೆಸ್ ಪಾರ್ಟಿ ಕೆ ಲಿಯೆ ಲಡ್ತೇ ಹೋ. ಎಲ್ಲ ಕಾರ್ಯಕರ್ತರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಇವತ್ತು ಕರ್ನಾಟಕದಲ್ಲಿ ಎರಡು ವಿಚಾರಧಾರೆಯ ಒಂದು ಹೋರಾಟ ನಡೀತಾ ಇದೆ. ಒಂದ್ ಕಡೆ ಬಿಜೆಪಿಯವರು, ಆರ್ಎಸ್ಎಸ್ನವರು ಕೋಮುವಾದ ಸಿದ್ಧಾಂತ ಮತ್ತು ಶ್ರೀಮಂತರ ಪರವಾಗಿರ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ, ನಾವು ಇವತ್ತು ಬಡ ಜನರ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ, ಶೋಷಿತ ವರ್ಗದ ಪರವಾಗಿ, ಮಹಿಳೆಯರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹೋರಾಟ ಈ ದೇಶದಲ್ಲಿ ಈ ಎರಡು ಭಾಗಗಳಾಗ್ತಕ್ಕಂಥದ್ದು ಬಿಡೋದಿಲ್ಲ. ನಮ್ಮ ಹೋರಾಟ ದೇಶವನ್ನು ಒಂದ್ ಮಾಡ್ತಕ್ಕಂಥದ್ದೇ ಇದೆ ಹೊರತು ಇಬ್ಬಾಗ ಮಾಡ್ತಕ್ಕಂಥ ಹೋರಾಟ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೇ ಕಾಂಗ್ರೆಸ್ ಪಾರ್ಟಿಗೆ ಹರ್ ಕಾರ್ಯಕರ್ತ ಕೋ ಧನ್ಯವಾದ ದೇತಾ ಹೂ. ನಾನು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಪೂರೇ ದೇಶ ಮೇ ಕಾಂಗ್ರೆಸ್ ಪಾರ್ಟಿನೇ ಔರ್ ಮೇನೆ ಕಿಸಾನೋ ಕಿ ಲಡಾಯಿ ಲಡಿ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲರ ಬಡ ಜನರ ಪರವಾಗಿ ಹೋರಾಟವನ್ನು ಮಾಡಿದೆ. ಆಪ್ಸೆ ಹರ್ ರೋಜ್ ಆಪ್ಕಾ ಪೈಸಾ ಛೀನಾ ಜಾತಾ ಹೈ. ಇವತ್ತು ಪ್ರತಿ ದಿವಸ ನೀವು ಕಷ್ಟದಲ್ಲಿ ನೀವು ಜೀವನವನ್ನು ನಡೆಸ್ತೀರಾ, ನಿಮ್ಮಿಂದ ಹಣವನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇರ್ತದೆ. ಆಪ್ಕಿ ಜಮೀನ್ ಛೀನಿ ಜಾತಿ ಹೈ, ನಿಮ್ಮ ಭೂಮಿಯನ್ನ ಅದನ್ನು ಕಿತ್ಕೊಳ್ತಕ್ಕಂಥ ತೀರ್ಮಾನಗಳಾಗ್ತದೆ. ಆಪ್ ಬೀಮಾ ಕಾ ಪೈಸಾ ಭರ್ತೆ ಹೋ, ಅನಿಲ್ ಅಂಬಾನಿ ಜೈಸೆ ಲೋಗ್ ಲೇ ಜಾತೆ ಹೈ. ನೀವು ವಿಮೆಯ ದುಡ್ಡನ್ನು ನೀವು ಕಟ್ತೀರಾ, ವಿಮೆ ನಿಮ್ಮ ವಿಮೆಯ ದುಡ್ಡನ್ನು ಏನು ಕಟ್ಟಿರ್ತೀರಾ ಅದು ನಿಮಗೆ ಸಿಗೋದಿಲ್ಲ, ಅದು ಅನಿಲ್ ಅಂಬಾನಿ ಕಂಪನಿಗೆ ಹೊರಟೋಗ್ತದೆ ದುಡ್ಡು, ರೈತರ ವಿಮೆ ಹಣವ. ಮೇ ಹಿಂದೂಸ್ತಾನ್ ಕೆ ಕಿಸಾನೋ ಕೋ, ಕರ್ನಾಟಕ ಕೆ ಕಿಸಾನೋ ಕೋ ಕಹನಾ ಚಾಹತಾ ಹೂ, ಆಪ್ ಇಸ್ ದೇಶ್ ಕಿ ರೀಡ್ ಕಿ ಹಡ್ಡಿ ಹೋ ಔರ್ ಹಮ್ ಕಾಂಗ್ರೆಸ್ ಪಾರ್ಟಿ ಆಪ್ಕಿ ರಕ್ಷಾ ಕರೆಂಗೆ. ನಾನು ನಮ್ಮ ರೈತರ ಬಾಂಧವರಿಗೆ ಹೇಳ್ತೀನಿ, ನೀವು ಈ ದೇಶದ ಬೆನ್ನೆಲುಬು, ನಿಮ್ಮಿಂದನೇ ಈ ದೇಶ ನಿಂತಿರ್ತಕ್ಕಂಥದ್ದು. ಆಂಧಿ ಆಯ್ತು ಯಾವತ್ತು ಕೂಡ ನಿಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಂಧಿ ಆಯ್, ತುಫಾನ್ ಹೋ, ಆಯ್ ಕುಚ್ ಬಿ ಹೋ, ಹಮ್ ಆಪ್ಕೆ ಸಾಥ್ ಖಡೆ ಮಿಲೇಂಗೆ. ಬಿರುಗಾಳಿ ಬರಲಿ, ದೊಡ್ಡ ಮಳೆ ಬರಲಿ, ಏನೇ ಬರಲಿ, ಆದ್ರೆ ನಾವು ಕಾಂಗ್ರೆಸ್ ಪಕ್ಷ ಯಾವತ್ತು ಕೂಡ ನಿಮ್ಮ ಜೊತೆಲೇ ಇರ್ತೀವಿ, ರೈತರ ಜೊತೆಲಿ ಇರ್ತೀವಿ, ನಿಮ್ಗೆ ರಕ್ಷಣೆ ಮಾಡೋದಕ್ಕೆ ಯಾವತ್ತು ಕೂಡ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅಂತ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಯುವಾ ಸಮಯ ಕಹತಾ ಹೂ, 5 ಸಾಲ ಸೇ ನರೇಂದ್ರ ಮೋದಿ ಜಿ ಆಪ್ಕಾ ಬೇವಕೂಫ್ ಬನಾ ರಹೇ ಹೈ. 5 ವರ್ಷ ನಿಮಗೆ ನಮ್ಮ ಪ್ರಧಾನಮಂತ್ರಿಗಳು ನಿಮಗೆ ಮೂರ್ಖರನ್ನಾಗಿ ಮಾಡಿದ್ದಾರೆ. ಮೇಕ್ ಇನ್ ಇಂಡಿಯಾ, ಸ್ಟ್ಯಾಂಡ್ ಅಪ್ ಇಂಡಿಯಾ, ಸಿಟ್ ಡೌನ್ ಇಂಡಿಯಾ, ಪತಾ ನೀ ಕ್ಯಾ ಕ್ಯಾ ಬೋಲ್ತೇ ರಹತೆ ಹೈ. ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾರೆ, ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಹೇಳ್ತಾರೆ, ಸಿಟ್ ಡೌನ್ ಇಂಡಿಯಾ ಅಂತ ಹೇಳ್ತಾರೆ, ಇನ್ ಏನೇನು ಇಂಡಿಯಾ ಹೇಳ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಆಪ್ ಕಾಂಗ್ರೆಸ್ ಪಾರ್ಟಿ ಮೇ ಭರೋಸಾ ಕೀಜಿ ಅವ್ರು ದೇಖಿಯ ಕ್ಯಾ ಹೋತಾ ಹೈ. ನೀವು ನಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇಡಿ, ನಮಗೆ ಅಧಿಕಾರ ತರ್ತಕ್ಕಂಥದ್ದು ನೀವು ಕೆಲಸ ಮಾಡಿ, ನೀವೇ ನೋಡಿ ಮುಂದಿನ ದಿವಸಗಳಲ್ಲಿ ಏನೇನು ನಾವು ಮಾಡ್ತೀವಿ ಅಂತ. ಆಪ್ಕಾ ಪೂರಾ ಕಾ ಪೂರಾ ಪೈಸಾ
आज नरेंद्र मोदी अनिल अंबानी जैसे लोगों को देता है ಇವತ್ತು ನಿಮ್ಮ ದುಡ್ಡೆಲ್ಲ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರ ಕೈಯಲ್ಲಿ ಹೋಗ್ತಾ ಇದೆ ಔರ್ ಛೋಟೆ ದುಕಾನದಾರೋ ಸ್ಮಾಲ್ ಅಂಡ್ ಮೀಡಿಯಂ ಸೈಜ್ ಬಿಸ್ನೆಸ್ ವಾಲೋ ಸೋ ಮೈ ಕಹನಾ ಚಾಹತಾ ಹೂ ಈ ಸಣ್ಣ ವ್ಯಾಪಾರಸ್ಥರೇನ್ ಬಂದಿದ್ದೀರಾ ಸಣ್ಣ ಸಣ್ಣ ವರ್ತಕರ್ತವೇನ್ ಬಂದಿದ್ದೀರಾ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮೈ ಆಪ್ಕೆ ದರ್ದ್ ಕೋ ಗಹರಾಯಿ ಸೇ ಸಮಜ್ತಾ ಹೂ ನಿಮ್ಮ ಸಂಕಷ್ಟ ನನಗೆ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇನೆ ಆಪ್ ದಿನ ಭರ್ ಕಾಮ್ ಕರ್ತೆ ಹೋ ಅಪ್ನಿ ದುಕಾನೆ ಚಲಾತೆ ಹೋ ಅಪ್ನೆ ಛೋಟೆ ಬಿಸ್ನೆಸ್ ಚಲಾತೆ ಹೋ ನೀವು ಇಡೀ ದಿವಸ ಕೆಲಸ ಮಾಡ್ತೀರಾ ಕಷ್ಟ ಪಡ್ತೀರಾ ನಿಮ್ಮ ಅಂಗಡಿಗಳನ್ನ ನೀವು ಅದನ್ನ ಇಡೀ ದಿವಸ ಹಗಲು ರಾತ್ರಿ ನೀವು ನೀವು ದುಡಿಮೆ ಮಾಡ್ತೀರಾ ನರೇಂದ್ರ ಮೋದಿಜಿನೆ ದೋ ಬಾರ ಆಪ್ಕೊ ಕುಲಾಡಿ ಮಾರಿ ನರೇಂದ್ರ ಮೋದಿಯವರು ನಿಮಗೆ ಎರಡು ಬಾರಿ ದೊಡ್ಡ ಜಟ್ಕಾವನ್ನು ನಿಮಗೆ ಎರಡು ಬಾರಿ ನೀಡಿದ್ರು ನೋಟ್ ಬಂದಿ ಔರ್ ಗಬ್ಬರ್ ಸಿಂಗ್ ಟ್ಯಾಕ್ಸ್ ನೋಟ್ ಬಂದಿ ಮತ್ತು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಎರಡನ್ನ ಅವ್ರು ಮಾಡಿದ್ರು ಜಬರ್ದಸ್ತ್ ಆಪ್ಕಾ ನುಕ್ಸಾನ್ ಹುವಾ ನಿಮಗೆ ಅದರಿಂದ ದೊಡ್ಡ ನಷ್ಟ ಆಯಿತು ಆಪ್ಕೆ ಪರಿವಾರಕ್ಕೂ ಕಷ್ಟ ಹುವಾ ನಿಮ್ಮ ಕುಟುಂಬಗಳಿಗೆಲ್ಲ ಕಷ್ಟ ಆಯಿತು ನೋಟ್ ಬಂದಿಗೆ ಬಾರೆ ಹಮ್ ಕುಚ್ ನಹೀ ಕರ್ ಸಕ್ತೆ ಏನು ನೋಟ್ ಅಮಾನ್ಯ ಮಾಡಿದ್ರು ಅದು ಇವತ್ತು ನಿಜವಾಗ್ಲೂ ಯಾರು ಏನು ಮಾಡಕ್ಕಾಗ್ಲಿಲ್ಲ ಜೋ ನುಕ್ಸಾನ್ ಹೋನಾ ಥಾ ವೋ ಹೋ ಗಯಾ ನರೇಂದ್ರ ಮೋದಿಜಿನೆ ಕರ್ ದಿಯಾ ನರೇಂದ್ರ ಮೋದಿಯವರ ಮೂರ್ಖತನದ ತೀರ್ಮಾನದಿಂದ ಇಡೀ ದೇಶಕ್ಕೇನೆ ದೊಡ್ಡ ಸಮಸ್ಯೆ ಉದ್ಭವ ಆಯಿತು ಎಲ್ರಿಗೂ ನಷ್ಟ ಆಯಿತು ಮಗ ಜೈಸೆ ಹೀ ಕಾಂಗ್ರೆಸ್ ಪಾರ್ಟಿಗೆ ಸರ್ಕಾರ ಆಯ್ಗಿ ಆದ್ರೆ ಮುಂದೆ ಕಾಂಗ್ರೆಸ್ನ ಸರ್ಕಾರ ಬಂದ ಮೇಲೆ ಯೇ ಜೋ ಪಾಂಚ್ ಅಲಗ್ ಅಲಗ್ ಟ್ಯಾಕ್ಸ್ ಕಿ ಜಿ ಎಸ್ ಟಿ ಬನಾ ರಖಿ ಹೈ ಇಸ್ಕೋ ಕಾಂಗ್ರೆಸ್ ಪಾರ್ಟಿ ರಿಫಾರ್ಮ್ ಕರ್ಕೆ ಬದಲ್ ದೇಗಿ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ ವರ್ತಕರೇ ಉದ್ದಿಮೆಗಾರರೇ ನಮ್ಮ ಸರ್ಕಾರ ಬಂದ ಮೇಲೆ ಏನು ಜಿ ಎಸ್ ಟಿ ಅನ್ನ ಮಾಡಿದರೆ ಅದನ್ನ ಬದಲಾವಣೆ ಮಾಡಿ ಸರಳೀಕರಣ ಮಾಡಿ ನಿಮ್ಗೆ ಬಹಳ ಸುಲಭವಾಗಿರ್ತಕ್ಕಂಥ ಜಿ ಎಸ್ ಟಿ ಅನ್ನ ನಾನು ತಗೊಂಡ್ ಬರ್ತೀನಿ ಅಂತ ನಿಮ್ಗೆಲ್ಲರೂ ಕೂಡ ಆಶ್ವಾಸನೆ ನೀಡ್ತಾ ಇದ್ದೀನಿ ಏಕ್ ಸಿಂಪಲ್ ಜಿ ಎಸ್ ಟಿ ಏಕ್ ಟ್ಯಾಕ್ಸ್ ಕಮ್ ಸೆ ಕಮ್ ಟ್ಯಾಕ್ಸ್ ಕಿ ಜಿ ಎಸ್ ಟಿ ಆಪ್ಕೋ ದೇ ದೇಂಗೆ ಸರಳವಾದಂತಹ ಜಿ ಎಸ್ ಟಿ ಒಂದೇ ಒಂದು ತೆರಿಗೆ ಇಡೀ ದೇಶಕ್ಕೆ ಲಾಗು ಆಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಕ್ಯೂಕಿ ಹಮ್ ಜಾನ್ತೆ ಹೇ ಕಿ ಆಪ್ ಸಬ್ ಮಿಲ್ಕರ್ ಅಪ್ನಾ ಖೂನ್ ಪಸೀನಾ ದೇಕರ್ ಇಸ್ ದೇಶಕ್ಕೆ ರೋಜ್ಗಾರ್ ದೇತೆ ಹೋ ನನಗೆ ಗೊತ್ತಿದೆ ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಿಮ್ಮ ಬೆವರು ಸುರಿಸಿ ಈ ದೇಶವನ್ನು ಕಟ್ಟಿರ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಮಾಡಿದ್ದೀರಾ ಅಂದ್ರೆ ಬಾರಿ ಜೊ ಮಾತಾಯ ಬಹನೆ ಆಯಿ ಹೇ ಆಪ್ ಸೆ ಮೈ ಕಹನಾ ಚಾಹತಾ ಹೂ 2019 ಮೇ ಹಮಾರಾ ಪಹಲಾ ಕಾಮ್ ಮಹಿಳಾ ರಿಸರ್ವೇಶನ್ ದೇನೆ ಕಾ ಹೋಗಾ ಎಲ್ಲ ಮಹಿಳೆಯರು ನೀವೆಲ್ಲ ಬಂದಿದ್ದೀರಾ ಇಲ್ಲಿ ಮಹಿಳೆಯರ ಸಶಕ್ತೀಕರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಸ್ವಾವಲಂಬನೆಗೋಸ್ಕರ ಹೇಳ್ತಾ ಇದ್ದೀನಿ ನಮ್ಮ ಮೊದಲನೇ ತೀರ್ಮಾನ ನಮ್ಮ ಸರ್ಕಾರ ಬಂದ ಮೇಲೆ ಈ ದೇಶದಲ್ಲಿ ವಿಧಾನಸಭೆಗೆ ಮತ್ತು ಪಾರ್ಲಿಮೆಂಟ್ಗೆ ಮಹಿಳಾ ಮೀಸಲಾತಿ ಕಾನೂನನ್ನು ನಾನು ತಗೊಂಡ್ಬರ್ತೀನಿ ಅಂತ ಎಲ್ಲ ಮಹಿಳೆಯರಿಗೆ ನಾನು ಭರವಸೆ ಕೊಡ್ತಾ ಇದ್ದೀನಿ ದೇಶ ಕಿ ಲೋಕಸಭಾ ಮೇ ರಾಜ್ಯಸಭಾ ಮೇ ವಿಧಾನಸಭಾ ಮೇ ಆಪ್ಕಿ ಜರುರತ್ ಹೈ ಔರ್ ಹಮ್ ಆಪ್ಕೊ ರಿಸರ್ವೇಶನ್ ದೇಂಗೆ ಔರ್ ಆಪ್ಕೊ ವಿಧಾನಸಭಾ ಲೋಕಸಭಾ ರಾಜ್ಯಸಭಾ ಮೇ ಡಾಲೆಂಗೆ ನಮ್ಮ ಮಹಿಳೆಯರು ಎಂಎಲ್ಎಗಳಾಗಬೇಕು ನಮ್ಮ ಮಹಿಳೆಯರು ಪಾರ್ಲಿಮೆಂಟ್ ಸದಸ್ಯರುಗಳಾಗಬೇಕು ನಮ್ಮ ಮಹಿಳೆಯರು ಎಲ್ಲ ತೀರ್ಮಾನಗಳಲ್ಲಿ ಅವರ ಸಮಾನವಾದಂತಹ ಅವಕಾಶ ಸಿಗ್ತಕ್ಕಂಥದಕ್ಕೆ ಕಾಂಗ್ರೆಸ್ ಪಕ್ಷ ನನ್ನ ಪ್ರಥಮ ಕೆಲಸ ಅದನ್ನೇ ಮಾಡ್ತೀನಿ ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ ಔರ್ ಅಂತ ಮೇ ಹಮಾರಿ ಆಜ್ ಕರ್ನಾಟಕ ಮೇ ಗಠಬಂಧನ್ ಕಿ ಸರ್ಕಾರ ಹೈ ಔರ್ ಹಮ್ ಜೆ ಡಿ ಎಸ್ ಕೆ ಸಾಥ್ ಮಿಲ್ಕರ್ ಸರ್ಕಾರ ಚಲಾ ರಹೆ ಹೈ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸೇರಿ ಇವತ್ತು ಸರ್ಕಾರ ರಚನೆ ಮಾಡಿದ್ದೇವೆ ನಾವು ಇಬ್ಬರು ಒಟ್ಟಿಗೆ ಸೇರಿಕೊಂಡು ಮುಂದೆ ಸಾಗ್ತಾ ಇದ್ದೀವಿ ಮಿಲ್ಕರ್ ಹಮ್ ಯಾ ಚುನಾವ್ ಜೀತೆಂಗೆ ನಾವಿಬ್ರು ಸೇರಿ ಒಟ್ಟಿಗೆ ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಔರ್ ದೋನೋ ಕಾರ್ಯಕರ್ತ ಜೆ ಡಿ ಎಸ್ ಕೆ ಕಾರ್ಯಕರ್ತ ಕಾಂಗ್ರೆಸ್ ಪಾರ್ಟಿಗೆ ಕಾರ್ಯಕರ್ತ ಔರ್ ಹಮಾರೆ ಸಬ್ ನೇತಾ ಏಕ್ ಸಾಥ್ ಮಿಲ್ಕರ್ ದೋನೋ ಪಾರ್ಟಿಯೋಗೆ ಮದತ್ ಕರೆಂಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಜೆ ಡಿ ಎಸ್ ನ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಸೇರಿ ದೇಶವನ್ನು ಉಳಿಸತಕ್ಕಂಥದಕ್ಕೋಸ್ಕರ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆಯನ್ನು ನಾನು ನೀಡ್ತಾ ಇದ್ದೀನಿ ಔರ್ ಜೋ ಹಮಾರಿ ಯಾ ಸರ್ಕಾರ ಹೈ ವೋ ಕಿಸಾನೋ ಕಿ ಗರೀಬೋ ಕಿ ಕಮ್ಜೋರ್ ಲೋಗೋ ಕಿ ಸರ್ಕಾರ ಹೈ ನಮ್ಮ ಸರ್ಕಾರ ಮೈತ್ರಿ ಸರ್ಕಾರ ಇವತ್ತು ಇಲ್ಲಿ ರೈತರ ಪರವಾಗಿ ಬಡಜನರ ಪರವಾಗಿ ದುರ್ಬಲ ವರ್ಗದ ಪರವಾಗಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ ಔರ್ ಕರ್ನಾಟಕಕ್ಕೆ ಲಿಯೇ ಮಿಲ್ಕೆ ಹಮ್ ಪೂರಾ ದಮ್ ಲಗಾಕರ್ ಕಾಮ್ ಕರೆಂಗೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಕರ್ನಾಟಕ ಅಭಿವೃದ್ಧಿಗೋಸ್ಕರ ನಾವು ಸಂಪೂರ್ಣ ಶಕ್ತಿಯನ್ನು ಉಪಯೋಗಿಸಿ ನಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತೀವಿ ಆಪ್ ಸಬ್ಕಾ ಬಹುತ್ ಬಹುತ್ ಧನ್ಯವಾದ ನಮಸ್ಕಾರ ಜೈ ಹಿಂದ್ ನಿಮ್ಗೆಲ್ಲರೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಜೈ ಹಿಂದ್